वार मुंचे वो मीटिंग तक शरावती नेरे संतस्त्र विचार रेवेन्यू मत फारेस्ट डिपार्टमेंट मेले कृष्णादल मीटिंग तक आव 1978 बिफोर इतक फारेस्ट डेलर्स अथवा यार प्रदेश अद्कु अफिडविट इमीडियेट फारेस्ट डिपार्टमेंट मत रेवेन्यू डिपार्टमेंट हाकुंत राज्यदेलकंतना आवतु सभेल तीर्मान आयु इत कर्नाटक अब एम एफ इबू अथवा आर एस इबू अथ एस एफ इबू एलू कूड़ू अन्वयसते सोपिन बेटू मत कूड़ू तकुंत तीर्मान आयु अधिकारी वारदे अदने कद्न दिन टाइम तक अद्ने कूड़ू रेडीतीवे अंतु आवत्मा तक शरावती नेरे संतू मत स्टेट कूड़ा इवेन मान्य हिरी उपयूर आ विचार मत ज्ञानेंद्र बट अदूता हेता वर्षानुगटे तेदे अफिडविट मात्र सुप्रीम कोर्टी होगी इवतीवर्गू कूड़ू फैल में तत्ण फस्ट होगी 78 हिंदे वो समस्या मत तदन बंद फारेस्ट डिपार्टमेंटलू सगोलीदार बंद मत हल मत ऊर कून एक्सपेंशन अद्ने सेसबिट फस्ट वो अफिडविट फस्ट सुप्रीम कोर्ट मुद्दे हाकदे आव नेक्स्ट नमेंगे रिलीफ मे नमेंगे अवकाश फस्ट अद्वुअ नान वायता एन जे टी मुदे मैं अध्यक्ष इवतु ना असेंबली मुगसी ना कस्तूर रंगन बैंक वरदी चर्चा सदनदल चर्चा सुमार जन शासक इवत क्षेत्र को हमें कस्तूर रंगन वरदी बेताड़ू नम जीवित प्रश्न अंत मलनाडल आतंक बरते ऐन आतंक बरते मलयद आतंक बरता प्राणी आतंक बरता सरकार कानून आतंक बरता अ वातावरण इवतु मलनाड जन काल कड़ी और बदक कटक्रदे भाला कष्ट भाला लाभदायक जीवन अत्यंत दुख दुखकर इवतु ऐकाएकी आकाशद सर्वे सर्वे मंत सैटलैट मूलक तौरे को सुमार विचार ना मत पुनरुच्चारे हमला अद्रा इवतु नान बहुत बेसर विचार अरे सार्वजनिक ऐंमा केरल अद प्रादेशिक पक्ष और हितान कापाड़कू राष्ट्रीय पक्षलो कूड़ा प्रादेशिक हितशक्ति का दयुटे अलग गंभीर तक इशु जन एम पी और धोदू पश्चिम घटद एम पी एलोदू मूव जन एम पी और केस देहल के एम एल होते तुर्बे दयुटे इन्हें अर्थम नम कर्नाटक द्द एम पी ना मूल ना नम उन प्रश्ने रईतर मूल निवास उन प्रश्ने नमलो चुनाव बहिष्कार दयवेल मध्यम नोड़बू चुनाव बहिष्कार ना मनवल्क आगते चुनाव माँ अंत ना डेमोक्रेसी ओपकंतर चुनाव माँ अंत अल्लीवत पैस्थिति इवती मलनाडली अंत पैस्थिति निर्माण आगे सुप्रीम कोर्ट के सरकार होता अथवा नावे शासक भूपयर नावे सुप्रीम कोर्ट हो नमें नम मतदार उल्स नम मुख्य प्रश्ने सुप्रीम कोर्ट याके नम हितशक्त नम पिसर देहल नियंत्रण में नम पिसर नम सरकार नियंत्रण में कंट्रोल में उल्सको नम बिटार देहल याद वो शक्ति हेगी आगे नावे केलो अब नम सरकार के बिड़ू अरण्यू यहाँ पिसर कापाड़े नम प्रादेशिक सरकार के बिटकोडु इवतु अनाहुत बरतने विचिद्रकारी शक्ति कस्तूर वरदी वो विचार इटकू ना दुरुपयोग पड़ोश जास्ती है इन अधिकारी यू कूड़ा नम पर्व केस इवतिष्टे अनाहुत यार अधिकारी बैबिटार तौंद आगे बैबिटार जनप्रति बंद विधानसभा कुत मतड़ पैस्थित और क्यों होवत अलव यधिकारे क्यों हो सार्वजनिक अद्रावत केरल मादरी आगे बेग सुप्रीम कोर्टी हमको सुप्रीम कोर्टी होगी मेल मेले सलो नमें ऐन रिसर्व फारेस्ट है आ रिसर्व फारेस्ट साकु नम इन इन मत इन्या ग्राम के 5 किलोमीटर आचे वो ग्राम 5 किलोमीटर आचे याद अरण्य ग्राम विस्तरण बड़वणे विस्तरण नमक जल्ली बे इवत नम विधानसभा क्षेत्र जल्ली ना हासन हो जल्ली तेयंग 3 किलोमीटर ईर अनेक समस्या मत इन मतलब नान पर्वा अरण्य मंत्री आदंतरे
ರಾಗಿ ಬೆಳೆಯ ಜಾಗದರು ರಾಗಿ ಬೆಳೆಯ ಜಾಗದರಿಗೆ ಯಾವ ಅರಣ್ಯ ವಿಚಾರ ಗೊತ್ತಾಗುತ್ತೆ ಆ ಅರಣ್ಯ ಪ್ರದೇಶದ ಒಬ್ಬರು ಅರಣ್ಯ ಮಂತ್ರಿ ಮಾಡಿದ್ರೆ ನಿಜವಾದ ಅರ್ಥ ಆಗುತ್ತೆ ರಾಗಿ ಜೋಳ ಬೆಳೆಯಂತ ಕಣ್ಣೋಗಿ ರಾಗಿ ಅರಣ್ಯ ಮಂತ್ರಿ ಮಾಡಿದ್ರೆ ಇದೆ ಹೆಂಗೆ ಸಾಧ್ಯ ಬಗೆಯರಿತೆ ಇದು ಯಾವಾಗಲೂ ಇದೆ ಇದೇ ಆಗ್ತಾ ಬಂದಿದ್ದು ಇದು ಯಾಕೆ ನೀವು ಡಾಕ್ಟರ್ನ ಇವ್ರು ಮೆಡಿಕಲ್ ಇದಕ್ಕೆ ಮಾಡಿದ್ರೆ ಮಾಡಿದಿರಿ ಯಾರು ಎಂ ಬಿ ಬಿ ಎಸ್ ಮಾಡಿದ್ರೆ ಮಾಡಿದಿರಿ ಅರಣ್ಯಕ್ಕೂ ಅಷ್ಟೇಯ ಅರಣ್ಯಕ್ಕೆ ವಾಸ ಮಾಡೋ ಜನಪ್ರತಿನಿಧಿ ಅರಣ್ಯ ಮಂತ್ರಿ ಮಾಡಬೇಕು ಈ ತರ ಆಗಲಿಲ್ಲ ಅಂದ್ರೆ ಆ ಪರಿಸ್ಥಿತಿ ಅರ್ಥ ಆಗಲ್ಲ ಅವರಿಗೆ ಐಎಎಸ್ ಹೇಳಿದ್ರೆ ಮುಖ್ಯ ಐಎಫ್ಎಸ್ ಹೇಳಿದ್ರೆ ಹೇಳಿದ್ದೆ ವೇದ ವಾಕ್ಯ ಅಲ್ಲ ಮಲ್ನಾಡ್ ಅವರು ಯಾರನ್ನಾರು ಮಾಡಬಹುದು ನಿಮ್ಮನ್ನೇ ಮಾಡಬೇಕು ಅಂತಲೋ ನಿಮ್ಮದು ಬೇಡಿಕೆ ನಾನು ಮಂತ್ರಿ ಕೇಳಲ್ಲ ಅಲ್ಲ ಏನು ನನಗೆ ಗೊತ್ತಾಗಿಲ್ಲ ಅದಕ್ಕೆ ಕೇಳಿದೆ ಅಲ್ಲಲ್ಲ ಇಷ್ಟೆಲ್ಲ ನಿರ್ಲಕ್ಷ ಆಯ್ತಾರೆ ಎಷ್ಟು ಸರಿ ಮಾಡ್ದ ಹೇಳಿ ಕಸ್ತೂರಿರಂಗನ ವರದಿ ಒಂದೇ ಅಲ್ಲ ಇವತ್ತು ಡಿಮ್ಡ್ ಫಾರೆಸ್ಟ್ ಅದ ಫೋರ್ ಅನ್ನು ಸೆವೆಂಟೀನ್ ಅನ್ನು ಸಾರ್ವಜನಿಕರು ವಾಸ ಇದ್ರೂ ಕೂಡ ಕದ್ ಕದ್ ಮಾಡ್ಕೊಂಡು ಬಂದಿದಾರಲ್ಲ ಅವು ಹೆಂಗೆ ಇವತ್ತು ನೋಟಿಫಿಕೇಶನ್ ಅದು ಯಾರು ಗ್ರಾಮ ಪಂಚಾಯತ್ ಗಮನಕ್ಕೆ ತಂದಿದ್ದಾರೆ ಇದು ಬಹಳ ಅನಾಹುತ ಆಗುತ್ತೆ ಸರ್ಕಾರನ ಮಾಡುತ್ತಂತ ವಿಶ್ವಾಸ ಇದೆ ಮಾಡಲಿಲ್ಲ ಅಂದ್ರೆ ನಾವು ಆ ಅರಣ್ಯ ಪ್ರದೇಶ ಶಾಸಕರೆಲ್ಲ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ನಮ್ಮ ಎಂ ಪಿಗಳಂತೂ 30 ಜನ ಎಂ ಪಿಗಳು ನಿದ್ದೆ ಮಾಡ್ತಿದ್ದಾರೆ ದೆಹಲಿ ಸುಲಭವಾಗಿ ಮಾತಾಡೋಂಥ ಅರಣ್ಯ ಮಂತ್ರಿದ ಮಾತಾಡೋದು ಈಗ ಏನು ಕೇಂದ್ರ ಸರ್ಕಾರಕ್ಕೆ ಹೊಣೆ ಹೊರಿಸಿದ್ದಾರೆ ಆ ಹೊಣೆ ಅನ್ನೋದು ಈಗ ನಿಭಾಯಿಸ್ಬೋದು ನಮ್ಮನ್ನ ಪಾರ್ಟಿ ಮಾಡಿದ ಗೊತ್ತಲ್ಲ ನಮ್ಮನ್ನ ಕರ್ನಾಟಕ ಸರ್ಕಾರನ ಪಾರ್ಟಿ ಮಾಡಿಲ್ಲ ಅಂತ ಅಂದಾಗ ಈಸಿಯಾಗಿ ಆ ಒಂದು ವಿಚಾರನ ಮಾತಾಡ್ಬೋದು ಯಾಕೆ ಯಾರು ಮಾತಾಡ್ತಿಲ್ಲ ಅದು ಯಾರು ಸರಿಯಾಗಿ ಜನ ಬುದ್ಧಿ ಕಲಿಸ್ತಾರೆ ಕಸ್ತೂರಿ ರಂಗನ ವರದಿ ತೊಂದರೆ ಆದ್ರೆ ಆ ಭಾಗದ ಜನ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಎಲ್ಲ ಅರ್ಥ ಮಾಡ್ಕೋಬೇಕು ದಯವಿಟ್ಟು ಈ ಇದು ಗಂಭೀರವಾದ ವಿಚಾರ ತಮಗೂ ಇದು ಅನುಭವ ಇದೆ ಇದು ಜರೂರ್ ಆಗಿ ಆಗಬೇಕು 31 ರೊಳಗೆ ಇವತ್ತು ಏನಾಗುತ್ತೆ ಅನ್ನೋ ಆತಂಕದಲ್ಲಿ ಮಲ್ನಾಡು ಭಾಗದ ಎಲ್ಲರೂ ಇದ್ದಾರೆ ಕೇಳೋಣ ಏನಂತ ದಯಮಾಡಿ ಇದನ್ನ ಮನ್ನೆ ಸಚಿವ ಬೇಗ ಇದನ್ನ ಇದಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಸಚಿವರು ಸರ್ಕಾರದ ಪರವಾಗಿ ಉತ್ತರ ಸುರೇಶ್ ಕುಮಾರ್ ಅವರು ನಂದ ಒಂದೇ ಒಂದು ನಾವು ಈಗೆಲ್ಲ ಹೇಳಿದ್ದಾರೆ ಮಲ್ನಾಡಿನ ಶಾಸಕರು ಒಂದೇ ನಿಮಿಷ ಒಂದೇ ನಿಮಿಷ ಈಗ ಹೇಳಿದ್ದಾರೆ ಮತ್ತೆ ನಾನು ಪ್ರಸ್ತಾಪ ಮಾಡೋದಿಲ್ಲ ಆದರೆ ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ ನಾವೆಲ್ಲ ಪ್ರತಿಪಕ್ಷದಲ್ಲಿದ್ದಾಗ ನಾವು ಈ ವಿಷಯದಲ್ಲಿ ನನ್ನಿಂದ ಒಳಗೊಂಡಂತೆ ನಮ್ಮೆಲ್ಲ ಶಾಸಕರುಗಳು ಸಹ ಪಕ್ಷಾತೀತವಾಗಿ ಇದರೊಳಗೆ ಯಾವ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಈ ಆತಂಕವನ್ನು ಏನು ವ್ಯಕ್ತಪಡಿಸಿದ್ರು ಕಾರಣಾಂತರಗಳಿಂದ ಆ ಆತಂಕ ಹಾಗೇ ಉಳಿದಿದೆ ಈಗ ಮತ್ತೆ ಆ ಬೂದಿ ಮುಚ್ಚಿದ ಕೆಂಡದ ಮೇಲಿನ ಬೂದಿ ಮತ್ತೆ ಸರಿದಿದೆ ಈಗ ಆ ಕೆಂಡ ಮತ್ತೆ ಬಂದಿದೆ ಬೂದಿ ಒಂದು ಸ್ವಲ್ಪ ಬರುತ್ತೆ ಮತ್ತು ಕೆಂಡ ತನ್ನ ಪ್ರಕೃತಿಯನ್ನು ತೋರಿಸುತ್ತೆ ಹೀಗಾಗ್ತಾ ಇದೆ ಹಾಗಾಗಿ ಜನರಲ್ಲಿ ಏನು ಈ ಆತಂಕ ಇದೆ ಇದು ಶಾಶ್ವತವಾಗಿ ದೂರ ಆಗೋದಕ್ಕೆ ಸರ್ಕಾರ ಗಂಭೀರವಾಗಿ ಕ್ರಮ ತೆಗೆದುಕೊಳ್ಳೋದಾದರೆ ಜನಜೀವನದ ಮೇಲೆ ಬಹಳ ದೊಡ್ಡ ಪರಿಣಾಮ ಆಗುತ್ತೆ ಅಲ್ಲಿ ನಾವು ಅವ್ರು ಯಾರೋ ಒಬ್ಬರು ಮನೆ ಕಟ್ಟಬೇಕು ಅಂತಿದ್ದಾರೆ ಅವ್ರು ನಾವು ಮನೆ ಕಟ್ಟಬೇಕು ಬೇಡ ಅಂತಲೇ ಚಿಂತೆ ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ಕಸ್ತೂರಿ ರಂಗನ ವರದಿ ಬಂದು ಇನ್ನೇನಾಗುತ್ತೆ ಅಂತ ಹೀಗೆ ಏನೇನೇನೇನೋ ಗೊಂದಲಗಳು ಅಂದರೆ ಇದೆಲ್ಲ ಈಗ ಕಾನೂನು ಗೊತ್ತಿದ್ದವರಿಗೆ ಕಡೆಗೆ ನಾವೇನೋ ಹೇಳೋವರಿಗೆ ಅದೆಲ್ಲ ಬೇರೆ ಅದು ಗೊಂದಲಗಳು ದೊಡ್ಡದಿದೆ ಮತ್ತು ಇಂಥ ಸಂದರ್ಭದ ದುರುಪಯೋಗ ತೆಗೆದುಕೊಳ್ಳುವಂಥ ಶಕ್ತಿಗಳು ಅಷ್ಟೇ ಇರುತ್ತೆ ಇಂಥ ವಾತಾವರಣದಲ್ಲಿ ತಮ್ಮ ಸ್ವಾರ್ಥ ಸಾಧಿಸ್ಕೊಳ್ಳುವಂಥ ಅಥವಾ ಸಮಾಜದಲ್ಲಿ ಕೆಲವು ಅಹಿತಕರ ಘಟನೆಗಳು ನಿರ್ಮಾಣ ಆಗೋದಕ್ಕೆ ಕಾರಣವಾಗುವಂತಹ ಶಕ್ತಿಗಳು ಇರುತ್ತೆ ಹಾಗಾಗಿ ಸರ್ಕಾರ ಒಟ್ಟಾರೆಯಾಗಿ ಭಾಳ ಕೂಲಂಕುಷವಾಗಿ ಜವಾಬ್ದಾರಿಯುತವಾಗಿ ಕಸ್ತೂರಿ ರಂಗನ ವಿಷಯದಲ್ಲಿ ಜನಜೀವನಕ್ಕೆ ತೊಂದರೆ ಆಗದೆ ಅಭಿವೃದ್ಧಿ ಪರವಾದ ಚಟುವಟಿಕೆ ನಡೆಸೋದಕ್ಕೆ ತಾವು ಈಗಾಗಲೇ ಚರ್ಚೆ ಮಾಡಿದರೆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ತಾವು ಸರ್ಕಾರದ ಪರವಾಗಿ ಉತ್ತರ ಹೇಳಬೇಕು ಅಂತ ಕೇಳಿ ಮಾನ್ಯ ಸಭಾಧ್ಯಕ್ಷರೇ ನನ್ನ ಇಲಾಖೆದೊಂದು ಕಸ್ತೂರಿ ರಂಗನ ವರದಿ ಇದೆ ಅದು ಅಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿ ಅದನ್ನು ಇಡೀ ದೇಶ ಸ್ವಾಗತಿಸಿದೆ ಆದರೆ ಈ ಕಸ್ತೂರಿ ರಂಗನ ವರದಿ ಭಾಳ ಜನಕ್ಕೆ ಆತಂಕ ಒಂದು ದುಗುಡ ಅನ್ನು ತಂದಿದೆ ಸೊ ಈ ವರದಿ ಬಗ್ಗೆ ಮಾತಾಡೋಕ್ಕೋಸ್ಕರ ನಾನು ನಿಂತಿದ್ದೀನಿ ಮಾನ್ಯ ಸಭಾಧ್ಯಕ್ಷರೇ ಈಗ ನನ್ನ ಹತ್ರ ಒಂದು ಉತ್ತರ ಇದೆ ಅದನ್ನು ನಾನು ಓದ್ಬಿಟ್ಟು ಇದು ಮಿಕ್ಕಿದ್ದ ಇದ್ಕೊಡ್ತೀರಿ ಡಾಕ್ಟರ್ ಕೆ ಕಸ್ತೂರಿ ರಂಗನ್ರವರು ಪಶ್ಚಿಮಘಟ್ಟ ಪ್ರದೇಶದ ಸಂರಕ್ಷಣೆಗಾಗಿ ನೀಡಿರುವ ವರದಿಯನ್ನು ಜಾರಿಗೊಳಿಸಲು ಕೇಂದ್ರ ಸರ್ಕಾರವು ಮೊದಲನೇ ಬಾರಿಗೆ ದಿನಾಂಕ 10/3/2014 ಕಡು ಅಧಿಸೂಚನೆಯನ್ನು ಹೊರಡಿಸಿತ್ತು ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರದ ವತಿಯಿಂದ ಆಕ್ಷೇಪಣೆಯನ್ನು ಸಲ್ಲಿಸಲಾಗಿದೆ ತದನಂತರ ಕೇಂದ್ರ ಸರ್ಕಾರವು 4/9/2015 ಎರಡನೆಯ ಬಾರಿಗೆ ದಿನಾಂಕ 28/2/2017 ಮೂರನೆಯ ಬಾರಿಗೆ ಕಡು ಅಧಿಸೂಚನೆಗಳನ್ನು ಹೊರಡಿಸಿದ್ದು ಇವುಗಳಿಗೂ ರಾಜ್ಯ ಸರ್ಕಾರವು ಆಕ್ಷೇಪಣೆಗಳನ್ನು ಸಲ್ಲಿಸಿರುತ್ತದೆ ಮುಂದುವರೆದು ಕೇಂದ್ರ ಸರ್ಕಾರವು ದಿನಾಂಕ 3/10/2018 ನಾಲ್ಕನೆಯ ಕರಡು ಅಧಿಸೂಚನೆ ಹೊರಡಿಸಿದ್ದು ಈ ಸಂಬಂಧ
ರಾಜ್ಯ ಸರ್ಕಾರವು ಪತ್ರ ಸಂಖ್ಯೆ FEE 33 FLL 2014 ದಿನಾಂಕ 29/12/2018 ರ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸಿ ಡಾಕ್ಟರ್ ಕೆ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕರಿಸುವಂತೆ ಕೋರಲಾಗಿದೆ ಈ ವಿಷಯವಾಗಿ ದಿನಾಂಕ 21/5/2020 ಅಂದರೆ ಈ ವರ್ಷದ ಮೇ ತಿಂಗಳಲ್ಲಿ ಮಾನ್ಯ ಕೇಂದ್ರ ಸಚಿವರು ಪರಿಸರ ಅರಣ್ಯ ಹವಾಮಾನ ವೈಪರೀತ್ಯ ಮಾಹಿತಿ ಮತ್ತು ಪ್ರಸಾರ ಹಾಗೂ ಬೃಹತ್ ಕೈಗಾರಿಕೆಗಳು ಸಾರ್ವಜನಿಕ ಉದ್ಯಮಗಳ ಖಾತೆ ಇವರು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಅರಣ್ಯ ಪರಿಸರ ಜೀವಿಶಾಸ್ತ್ರ ಸಚಿವರೊಂದಿಗೆ ವಿಡಿಯೋ ಸಂವಾದ ನಡೆಸಿದ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟಗಳು ಹರಡಿಕೊಂಡಿರುವ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ನವದೆಹಲಿಗೆ ಆಹ್ವಾನಿಸಿ ಅವರೊಂದಿಗೆ ಸಭೆ ನಡೆಸಿ ಈ ಸಂಬಂಧ ಸೂಕ್ತ ನಿರ್ಧಾರ ಕೈಗೊಳ್ಳುವುದಾಗಿ ತಿಳಿಸಿರುತ್ತಾರೆ ಅಂದ್ರೆ ಕೇಂದ್ರ ಸಚಿವರು ಸದರಿ ಪ್ರಸ್ತಾವನೆಗೆ ದಿನಾಂಕ 27/7/2020 ರಂದು ಕೇಂದ್ರ ಸರ್ಕಾರಕ್ಕೆ ನೀಡಿರುವ ಪತ್ರದಲ್ಲಿ ಕೇಂದ್ರ ಸರ್ಕಾರವು 13/11/2013 ಪತ್ರ ಮೂಲಕ ವಿಧಿಸುವ ನಿರ್ಬಂಧಗಳನ್ನು ತೆರವುಗೊಳಿಸುವಂತೆ ಹಾಗೂ ಪ್ರಸ್ತುತ ಅಧಿಸೂಚನೆಯು ಇರುವ ರೀತಿಯಲ್ಲಿ ಒಪ್ಪಿಕೊಳ್ಳಲು ಸಾಧ್ಯವಿರುವುದಿಲ್ಲವಾದ್ದರಿಂದ ಸದರಿ ಅಧಿಸೂಚನೆಯನ್ನು ರದ್ದುಪಡಿಸುವಂತೆ ಕೋರಲಾಗಿದೆ ಹಾಗೂ ಕೇಂದ್ರ ಸರ್ಕಾರವು ಅಂತಿಮ ಅಧಿಸೂಚನೆಯನ್ನು ಹೊರಡಿಸುವ ಮೊದಲು ಕರಡು ಅಧಿಸೂಚನೆ ಒಳಗೊಂಡಿರುವ ಅಂಶಗಳನ್ನು ರಾಜ್ಯದೊಂದಿಗೆ ಹಂಚಿಕೊಳ್ಳುವಂತೆ ಮನವಿ ಮಾಡಲಾಗಿದೆ ಪ್ರಸ್ತುತ ಈ ವಿಷಯವಾಗಿ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕ 30/7/2020 ರಂದು ಮಾನ್ಯ ಕೇಂದ್ರ ಸಚಿವರಿಗೆ ಪತ್ರವನ್ನು ಬರೆದಿದ್ದು ಸದರಿ ಪತ್ರದಲ್ಲಿ ಕೇಂದ್ರ ಸರ್ಕಾರವು ಅಂತಿಮ ಅಧಿಸೂಚನೆಯನ್ನು ಹೊರಡಿಸುವ ಮೊದಲು ಕರಡು ಅಧಿಸೂಚನೆಯು ಒಳಗೊಂಡಿರುವ ಅಂಶಗಳನ್ನು ರಾಜ್ಯದೊಂದಿಗೆ ಹಂಚಿಕೊಳ್ಳುವಂತೆ ಮನವಿ ಮಾಡಿರುತ್ತಾರೆ ಈವರೆಗೂ ಕೇಂದ್ರ ಸರ್ಕಾರವು ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿರುವುದಿಲ್ಲ ಇದು ನಾವು ಪ್ರಿಪೇರ್ಡ್ ಒಂದು ಆನ್ಸರ್ ಅದು ಈಗಾಗಲೇ ಸಭಾಧ್ಯಕ್ಷರೇ ಮಾನ್ಯ ಸದಸ್ಯರಾದ ಸುನೀಲ್ ಕುಮಾರ್ ಅವರು ಅರಗ ಜ್ಞಾನೇಂದ್ರ ಅವರು ಎಂ ಪಿ ಕುಮಾರಸ್ವಾಮಿ ಅವರು ಸನ್ಮಾನ್ಯ ಬೋಪಯ್ಯನವರು ಮತ್ತು ಕುಮಾರ್ ಬಂಗಾರಪ್ಪನವರು ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪ್ರದೇಶದ ಜನತೆಯ ಆತಂಕವನ್ನು ಅವರಿಗೆ ಎದುರಾಗಬಹುದಾದ ತೊಂದರೆಯನ್ನು ಸವಿಸ್ತಾರವಾಗಿ ಇಲ್ಲಿ ವಿವರಿಸಿದ್ದಾರೆ ಒಂದು ತಮ್ಮೆಲ್ಲರಿಗೂ ಕೂಡ ಸರ್ಕಾರದ ಪರವಾಗಿ ವಿಶ್ವಾಸ ಕೊಡ್ತೀರಿ ಈಗಾಗಲೇ ಕ್ಯಾಬಿನೆಟ್ ಸಬ್ ಕಮಿಟಿ ಒಂದು ಇವತ್ತು ಫಾರ್ಮೇಷನ್ ಆಗಿ ನಮ್ಮ ಆಹಾರ ಇದು ನಮ್ಮ ಕಾರ್ಮಿಕ ಸಚಿವರಾದ ಹೆಬ್ಬಾರ್ ಅವರು ಕೂಡ ಅದರಲ್ಲಿ ಸದಸ್ಯರಿದ್ದಾರೆ ಈ ತಿಂಗಳ ಕೊನೆಯ ಒಳಗಡೆ ಆ ಒಂದು ಸಮಿತಿ ತನ್ನ ಒಂದು ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ನೀಡಲಿದೆ ಒಂದು ಇಡೀ ರಾಜ್ಯದ ಜನತೆಗೆ ವಿಶೇಷವಾಗಿ ಆ ಭಾಗ ನನ್ನ ಹತ್ರ ಒಂದು ಮಾಹಿತಿ ಇರೋ ಪ್ರಕಾರ ನಮ್ಮ ರಾಜ್ಯದಲ್ಲಿ ಸುಮಾರು ಪ್ಲೀಸ್ ಕೇಂದ್ರ ಸರ್ಕಾರ ಡ್ರಾಫ್ಟ್ ನೋಟಿಫಿಕೇಶನ್ ಇನ್ನೊಂದು ಮಾಡಿದ್ದೆಲ್ಲ ಎನ್ ಜಿ ಟಿ ಆದೇಶದ ಮೇಲೆ ಆ ಎನ್ ಜಿ ಟಿ ಮುಂದೆ ಏನೂ ಹೇಳದೆ ನಾವು ಸರ್ಕಾರಕ್ಕೆ ಬರ್ಕೊಳ್ಳೋದು ಕೇರಳ ಸರ್ಕಾರ ಏನು ಮಾಡಿದೆ ಅವರು ಎನ್ ಜಿ ಟಿ ಮುಂದೆ ಹೋಗಿ ನಮ್ಮದು ಹೀಗಿದೆ ಅಂತ ಹೇಳುವಂಥದ್ದನ್ನು ಮಾಡಿದ್ದಕ್ಕೆ ಎನ್ ಜಿ ಟಿ ಒಪ್ಪಿಕೊಂಡಿದೆ ಇಲ್ಲಿ ಕೇಂದ್ರ ಸರ್ಕಾರ ಅವರಿಷ್ಟಕ್ಕೆ ಮಾಡಿದ್ದಲ್ಲ ಹಾಗಾಗಿ ನಮ್ಮದು ಈಗಲೂ ಒತ್ತಾಯ ಇರುವಂಥದ್ದು ಎನ್ ಜಿ ಟಿ ಮುಂದೆ ನೀವು ಹೋಗಿದ್ದೀರಾ ಏನು ಅಲ್ಲಿ ಅಬ್ಜೆಕ್ಷನ್ ಹಾಕಿದ್ದೀರಾ ಪಾರ್ಟಿ ಇದೆ ಅದನ್ನು ಹೇಳಿ ನೀವು ಏನೂ ಮಾಡಲ್ಲ ಈಗ ನಮ್ಮ ರಾಜ್ಯದ ಸುಮಾರು 1533 ಗ್ರಾಮಗಳು ಇದರಲ್ಲಿ ಈ ಪ್ರದೇಶದಲ್ಲಿ ಬರ್ತಾ ಇವೆ ಒಟ್ಟು ಆರು ರಾಜ್ಯಗಳು ಸಹ ನಮ್ಮದೇ ಜಾಸ್ತಿ ಇದೆ ಶೇಕಡ 36% ಭಾಗ ಈಗ ತಾವು ಎನ್ ಜಿ ಟಿ ಬಗ್ಗೆ ತಾವು ಹೇಳಿದ್ದೀರಾ ಈಗಾಗಲೇ ನಮ್ಮ ಕಾನೂನು ಇಲಾಖೆ ಈ ಕುರಿತು ಒಂದು ಯೋಚಿಸ್ತಾ ಈ ಸಮಯದಲ್ಲಿ ಈ ಹಂತದಲ್ಲಿ ನಾವು ಇಂಪ್ಲೀಟ್ ಮಾಡ್ಕೊಳ್ಳೋಕೆ ಸಾಧ್ಯನಾ ಅನ್ನೋ ಒಂದು ಸಮಸ್ಯೆ ಇದೆ ಅದನ್ನು ಗಂಭೀರವಾಗಿ ಪರಿಶೀಲಿಸ್ತಾ ಇದೆ ಇಂಪ್ಲೀಟ್ ಮಾಡೋದಕ್ಕೆ ಯಾವುದಾದ್ರೂ ಒಂದು ಅವಕಾಶನ ಹುಡುಕಿ ನಾವು ಇಂಪ್ಲೀಟ್ ಮಾಡಿಕೊಂಡು ನಮ್ಮ ಸರ್ಕಾರ ನಿಲುವನ್ನು ಎನ್ ಜಿ ಟಿ ಮುಂದೆ ಹೇಳ್ತೀವಿ ಇದು ಆಮೇಲೆ ಎರಡನೇದು ನಾನು ಸದನದ ಮೂಲಕ ಸಂಬಂಧಪಟ್ಟ ಎಲ್ಲ ಪ್ರದೇಶದ
ಆತಂಕಕ್ಕೆ ಬಂದು ಒಳಗಾಗಿದ ನಿವಾಸಿಗಳಿಗೆ ಒಂದು ಭರವಸೆ ಕೊಡ್ತೀರಿ, ಯಾವುದೇ ಗ್ರಾಮವನ್ನು ಒಕ್ಕಲೆಬ್ಸೋದು ಬಲವಂತವಾಗಿ ಒಕ್ಕಲೆಬ್ಸೋ ಕೆಲಸನ ಮಾಡೋದಿಲ್ಲ ಅಂತ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮೂಲಭೂತ ಸೌಲಭ್ಯಗಳೇನಿದೆ, ಅತ್ಯಂತ ಅಗತ್ಯವಾಗಿ ಬರಬೇಕಾದ ಮೂಲಭೂತ ಸೌಲಭ್ಯಗಳು, ಅದಕ್ಕೂ ಕೂಡ ಯಾವ ಮೂಲಭೂತ ಸೌಲಭ್ಯಗಳಿಗೆ ನಾವು ಅವಕಾಶ ಕೊಡ್ಬೋದು ಅದನ್ನು ಕೂಡ ನಾವು ಪ್ರಕಟಿಸ್ತೀವಿ. ಯಾವುದೇ ಗ್ರಾಮಸ್ಥರು, ಈ 1533 ಗ್ರಾಮಗಳಿದೆ, ಅವರು ಆತಂಕದಲ್ಲಿರೋದು ಬೇಡ. ಮತ್ತು ಈ ಒಂದು ಕಾರಣದಿಂದ, ಈ ಆತಂಕದಿಂದ ಬೇರೆ ಯಾವುದು ಕೂಡ ನಿರ್ಧಾರ ತಗೊಳ್ಳೋದು ಬೇಡ. ಈ ಎಲ್ಲ ಗ್ರಾಮಸ್ಥರ ರಕ್ಷಣೆಗೆ ಸರ್ಕಾರ ಸಂಪೂರ್ಣವಾಗಿ ಬದ್ಧವಾಗಿದೆ, ಅವರ ಹಿತರಕ್ಷಣೆಯನ್ನು ಸರ್ಕಾರ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಧ್ಯಕ್ಷರೇ ಒಂದೇ ನಿಮಿಷ ಜ್ಞಾನೇಂದ್ರ, ಒಂದೇ ನಿಮಿಷ. ಮಾನ್ಯ ಸಚಿವರು, ಈಗ ಎಲ್ಲ ಗ್ರಾಮ ಪಂಚಾಯತಿ ಚುನಾವಣೆ ಬಹಿಷ್ಕಾರದಂಥ ಕ್ರಮಗಳಿಗೆಲ್ಲ ಅಲ್ಲಿಯ ಜನ ಹೋಗ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನೀವು ಅವ್ರ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಭಾಗಿಯಾಗಬೇಕು. ಪ್ರಜಾಪ್ರಭುತ್ವದಲ್ಲಿ ಪಂಚಾಯತ್ ಚುನಾವಣೆಗಳು ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಭಾಳ ಪ್ರಮುಖವಾದ ಪಾತ್ರ ನಿರ್ವಹಿಸುತ್ತೆ. ಈ ಆತಂಕ ಇದೆ, ಈ ಆತಂಕದಿಂದ ಚುನಾವಣೆಗೆ ಬಹಿಷ್ಕಾರದಂಥ ಕ್ರಮ ಇದು ಈ ವ್ಯವಸ್ಥೆಗೆ ಸರಿಯಲ್ಲ. ಹಾಗಾಗಿ ಅವರು ಚುನಾವಣೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಅಗತ್ಯ ಇದೆ. ಅದನ್ನು ತಾವು 100ಕ್ಕೆ 100 ಸತ್ಯ. ಮತ್ತು ಈ ವಿಚಾರಗಳಲ್ಲಿ ಆ ಗ್ರಾಮಗಳ ಹಿತವನ್ನು ಕಾಪಾಡುವ ಅದನ್ನು ಪ್ರತಿಪಾದಿಸುವ ಗ್ರಾಮ ಪಂಚಾಯತ್ ಸದಸ್ಯನ ಆರಿಸ್ಬೇಕು. ಅವರು ಪಂಚಾಯತಿ ಚುನಾವಣೆಯಲ್ಲಿ ಭಾಗವಹಿಸಬೇಕು, ಒಳ್ಳೆಯ ಸದಸ್ಯನ ಅವರು ಆಯ್ಕೆ ಮಾಡಬೇಕು. ಅದಕ್ಕೋಸ್ಕರ ಬಹಿಷ್ಕಾರ ಮಾಡೋದು ಯಾವುದೇ ರೀತಿಯಿಂದ ಇದಕ್ಕೆ ಪರಿಹಾರ ಅಲ್ಲ. ಆ ಪರಿಹಾರ ಮಾಡೋ ಕೆಲಸನ ಸರ್ಕಾರ ನಾವು ಮಾಡ್ತೀವಿ, ಸದನದ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಒಕ್ಕೊರಲಿಂದ ನಾವು ಮಾಡ್ತೀವಿ. ಯಾರೂ ಕೂಡ ಆತಂಕ ಪಡೋದು ಬೇಡ, ಬಹಿಷ್ಕಾರ ಮಾಡೋದು ಬೇಡ ಅಂತ ನಾನು ಕಳಕಳಿಯಿಂದ ಎಲ್ಲರೂ ಕೂಡ ಮನವಿ ಮಾಡ್ತೀವಿ. ಹೇಳಿದ್ದಾರೆ ಸಮರ್ಪಕವಾಗಿ, ಅವರು ಶೂನ್ಯ ವೇಳೆ ಅಧ್ಯಕ್ಷರೇ ಒಂದೇ ನಿಮಿಷ ಆಯ್ತು. ಒಂದು ನಿಮಿಷ ರೀ, ಒಂದು ಏನಂದ್ರೆ ಮಾನ್ಯ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ ಎಷ್ಟು ಲೆಟರ್ ಬರೆದಿದ್ದೀವಿ ಅಂತ. ನಾವೇ ಒತ್ತಡ ಹಾಕಿದ್ದೀವಿ ಮಾನ್ಯ, ನಮ್ಮ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರೇ ಸ್ವತಃ ಕೇಂದ್ರ ಸಚಿವರ ಹತ್ರ ಹೋಗಿ ಭೇಟಿ ಮಾಡಿ ಹೇಳಿದ್ದಾರೆ. ಇದೆಲ್ಲವೂ ಸತ್ಯ. ನಮ್ಮ ರಕ್ಷಣೆಗಿದೆ ಅಂತ ಹೇಳುವಂಥದ್ದು ನಾವು ಇದುವರೆಗೂ ಕೂಡ ಭರವಸೆ ನಮ್ಮ ಸರ್ಕಾರದ ಬಗ್ಗೆ ನಮಗಿದೆ. ಆದರೆ ನಿಮ್ಮ ಇಚ್ಛೆಗೆ ಅನುಗುಣವಾಗಿ ನಮ್ಮ ಅಧಿಕಾರಿಗಳಿಲ್ಲ, ಖಂಡಿತ ಇಲ್ಲ. ಅಧಿಕಾರಿಗಳ ಒಂದು ಸರಿಯಾದ ಅಧಿಕಾರಿಗಳ ಒಂದು ತಂಡವನ್ನು ನೀವು ರಚನೆ ಮಾಡಿ ಇದು ಎನ್ ಜಿ ಟಿ ಎದುರುಗಡೆ ಹೋಗಲಿಕ್ಕೆ ಏನು ಮಾಡಬೇಕು, ಆ ಹೋಗ್ಲಿಕ್ಕೆ ಇರುವಂಥ ಫೈಲನ್ನು ಒಂದು ತಿಂಗಳು ಒಂದೂವರೆ ತಿಂಗಳಾಗಿದೆ ಲಾಸ್ ಇದರಲ್ಲಿ ಇಟ್ಕೊಂಡು ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದೀವಿ ಅಂತ ಹೇಳಿದ್ದಾರೆ. ಇಲ್ಲ, ಕ್ಯಾಬಿನೆಟ್ ಮಾಡಿದ್ದಾರೆ ಅಧಿಕಾರಿಗಳು ಕಮಿಟಿನಲ್ಲಿ, ಅದು ಮುಂದೆ ಹೋಗ್ತಾ ಇಲ್ಲ. ಇವ ಅಧಿಕಾರಿಗಳು ಸಹಕರಿಸ್ತಾ ಇಲ್ಲ, ಅದಕ್ಕಾಗಿ ಒತ್ತಿನವರೆಗೂ ನಾವು ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಸಚಿವರು ಕೇಳೋಣ ಏನು. ಆದ್ರಿಂದ ನಾನು ಹೇಳೋದು, ಇದನ್ನು ಯಾರಾದರೂ ನೀವ್ಯಾರಾದರೂ ಕೂತ್ಕೊಂಡು ಈ ಫೈಲನ್ನು ಹೊರಗೆ ತೆಗೆದು ಎನ್ ಜಿ ಟಿ ಎದುರುಗಡೆ ಹೋಗಿ ರಿಲೀಫ್ ತಗೊಳ್ಬೇಕು. ಇಲ್ಲದಿದ್ರೆ ಆಗೋದಿಲ್ಲ ಇದು. ಆಮೇಲೆ ಅಪೀಲ್ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆ ಮಾಡಿಲ್ಲ ಒಂದು ತಿಂಗಳಿಂದ ಯಾಕೆ ಮಾಡಿಲ್ಲ ಅಂತ ಬೇಕಾದ ಬಿಡ್ರಿ. ಈಗ ಹಿಂದಿಂದಕ್ಕೆ ಹೋಗಿದ್ರೆ ಈಗ ಕೇಳೋಣ. ಈಗ ಅರಗ ಜ್ಞಾನೇಂದ್ರ ಅವರು ಹೇಳಿರೋದನ್ನ ನಾನು ಒಪ್ಕೊಳ್ತೀನಿ. ಈಗ ನಾನೇ ಈ ಸದನದಲ್ಲಿ ಹೇಳ್ತೀನಿ, ನಾನೇ ಖುದ್ದಾಗಿ ಅರಣ್ಯ ಸಚಿವರು ಮತ್ತು ಕಾನೂನು ಸಚಿವರು ಇಬ್ಬರ ಹತ್ರನೂ ಕೂಡ ಕೂತ್ಕೊಂಡು ಮಾತಾಡಿ ಎನ್ ಜಿ ಟಿ ಮುಂದೆ ಹೋಗಲಿಕ್ಕೆ ನಾವೇನು ಕ್ರಮ ತೊಗೊಳ್ಬೇಕು ಅದನ್ನು ಮಾಡಲಿಕ್ಕೆ ನಾನು ಕ್ರಮ ತೊಗೊಳ್ತೀನಿ. ಓಕೆ, ಇಲ್ಲಿ ಮುಗೀತು. ಸಿದ್ದು ಮಾನ್ಯ ಅಧ್ಯಕ್ಷರೇ, ಈ ಶೂನ್ಯ ವೇಳೆಯಲ್ಲಿ ವಿಷಯ ಪ್ರಸ್ತಾಪಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ. ಸೂಕ್ಷ್ಮ ಸಂಕ್ಷಿಪ್ತವಾಗಿ ಮಾನ್ಯ ಅಧ್ಯಕ್ಷರೇ, ನನ್ನ ವಿಧಾನಸಭಾ ಕ್ಷೇತ್ರವಾಗಿರ್ತಕ್ಕಂಥ ತೇರ್ದಾಳ್ ನಗರವನ್ನು ಹಿಂದಿನ ಸಮ್ಮಿಶ್ರ ಸರ್ಕಾರ ನೂತನ ತಾಲೂಕಾಗಿ ಘೋಷಣೆ ಮಾಡಿದೆ. ಘೋಷಣೆ ಮಾಡಿ 2 ವರ್ಷಗಳು ಆದರೂ ಸಹಿತ ಅದು ಗೆಜೆಟ್ ನೋಟಿಫಿಕೇಷನ್ ಇನ್ನೂವರೆಗೆ ಆಗಿಲ್ಲ. ಅದರಿಂದ ತಕ್ಷಣ ಗೆಜೆಟ್ ನೋಟಿಫಿಕೇಷನ್ ಹೊರಡಿಸ್ಬೇಕು ಅಂತ ಒತ್ತಾಯವನ್ನು ಸರ್ಕಾರದ ಮೇಲೆ ನಾನು ಹೇಳ್ತೇನೆ. ಮತ್ತು ತಾಲೂಕು ಹಿಂದಿನ ಬ್ರಿಟಿಷ್ ಕಾಲದಲ್ಲಿಯೂ ಸಹಿತ ತಾಲೂಕು ಆಗಿತ್ತು, ತಾಲೂಕು ಆಡಳಿತ ಇತ್ತು. ತೇರ್ದಾಳ ಸುಮಾರು 50,000 ಮೇಲ್ಪಟ್ಟ ಜನಸಂಖ್ಯೆ ಹೊಂದಿರತಕ್ಕಂಥ ನಗರವನ್ನು ತಾಲೂಕಾ ಅಂತ ಅಧಿಕೃತವಾಗಿ ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತೀನಿ. ಇನ್ನು ಎರಡನೇದಾಗಿ ಮಾನ್ಯ ಅಧ್ಯಕ್ಷರೇ, ನಾನು ಈ ಹಿಂದೆನೂ ಮಾತನಾಡಿದ್ದೀನಿ,
ಬೇರೆ ಬೇರೆ ರಾಜ್ಯದೊಳಗೆ ಅತ್ಯಂತ ಸಣ್ಣ ಸಣ್ಣ ತಾಲೂಕುಗಳನ್ನು ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೊಂದು ನಗರದೇ 50,000 ಮೇಲ್ಪಟ್ಟು ಜನಸಂಖ್ಯೆ ಹೊಂದಿರತಕ್ಕಂಥ ಮಹಲಿಂಗಪುರ ನಗರನೂ ಸಹಿತ ಸುಮಾರು 15-16 ವರ್ಷದಿಂದ ಅಲ್ಲಿ ತಾಲೂಕಂತ ಸ್ಪೆಷಲ್ ತಹಶೀಲ್ದಾರನ್ನ ನೇಮಕ ಮಾಡಿ ಆದೇಶ ಮಾಡಿದ್ದಿಂದು ಅದನ್ನು ಸಹಿತ ನನಗೊದಿಗೆ ಬಿದ್ದಿದೆ. ಆ ಮಹಲಿಂಗಪುರನೂ ಸಹಿತ ಅದು ಸುಮಾರು ಇವು ಏನು ನಾನು ಹೇಳ್ತೀನಿ, ಸುಮಾರು 100,000 ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಅದಾವು. ಆ ಮಹಲಿಂಗಪುರನೂ ಸಹಿತ ನೂತನ ತಾಲೂಕಾಗಿ ಘೋಷಣೆ ಮಾಡಬೇಕು ಅಂತ ಅದರ ಬೇಡಿಕೆನೂ ಐತೆ. ರಾಜ್ಯ ಮಟ್ಟದ ಮಾರ್ಕೆಟ್ ಬೆಲ್ಲದ ಮಾರ್ಕೆಟ್ ಆಗಿ ನಿರ್ಮಾಣ ಆಗಿದೆ, ಮಾರ್ಕೆಟ್ ಯಾರ್ಡ್ ಅಷ್ಟು ದೊಡ್ಡ ಪ್ರಮಾಣದ. ಅದರಿಂದ ಜನರ ಬಹುದಿನದ ಬೇಡಿಕೆ ಅದ. ಮಾಲಿಂಗಪುರ ನಗರವನ್ನು ಸಹಿತ ನೂತನ ತಾಲೂಕಾಗಿ ಘೋಷಣೆ ಮಾಡಬೇಕಂತ ಸರ್ಕಾರಕ್ಕೆ ತಮ್ಮ ಮುಖಾಂತರ ಕೇಳಬಯಸ್ತೇನೆ. ಇನ್ನು ಮೂರನೇದಾಗಿ ಜಮಖಂಡಿ ತಾಲೂಕಿನಲ್ಲಿರ್ತಕ್ಕಂಥ ಸಾವಳಿಗಿ ಹೋಬಳಿಗೆ ಇವತ್ತು ಅದು ಸುಮಾರು 30-40 ವರ್ಷದಿಂದ ಬೇಡಿಕೆ ಇಟ್ಟಿರ್ತಕ್ಕಂಥ ತಾಲೂಕು, ನೂತನ ತಾಲೂಕು. ಸುಮಾರು 112,000 ಜನಸಂಖ್ಯೆ ಇದೆ ಮತ್ತು ಹೋಬಳಿ ಸ್ಥಾನ ಇದೆ. ಈ ಸಲ ಅವರು ಒತ್ತಾಯಪೂರ್ವಕವಾಗಿ ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಬಹಿಷ್ಕಾರ ಹಾಕಿ ಧರಣಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸರ್ಕಾರದ ಗಮನ ನಾನು ಸೆಳೆ ಬಯಸ್ತೇನೆ. ಅದು ಯೋಗ್ಯದ ಹುಂಡೇಕಾರ್ ವರದಿಯಲ್ಲಿ ಬಬಲೇಶ್ವರ ಮತ್ತು ಸಾವಳಗಿ ತಾಲೂಕನ್ನು ಸಹಿತ ಗುರುತು ಮಾಡಿದ್ದಾರೆ, ಮೊದಲು ಹೇಳಿದ್ದಾರೆ. ಮಾಡಲಿಕ್ಕೆ ಅರ್ಹತೆ ಅದಾವ. ಸುಮಾರು 24 ಹಳ್ಳಿಗಳ ನಮ್ಮ ತಾಲೂಕಿನೂ ಅದಾವ, ಜಮಖಂಡಿ ತಾಲೂಕಿನೂ. ಆದ್ದರಿಂದ ಈ ಮೂರು ನಗರಗಳನ್ನು, ಮೂರು ಪಟ್ಟಣಗಳನ್ನು ನೂತನ ತಾಲೂಕು ಅಂತ ಘೋಷಣೆ ಮಾಡಬೇಕಂತ ಸರ್ಕಾರಕ್ಕೆ ಕೇಳಿಸ್ತೇನೆ. ಮತ್ತು ತೇರದಾಳ ಈಗಾಗಲೇ ಘೋಷಣೆ ಆಗಿದೆ. ಹಿಂದಿನ ಸಮ್ಮಿಶ್ರ ಸರ್ಕಾರದಾಗ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಇದ್ದಾಗ ತೇರದಾಳ ನೂತನ ತಾಲೂಕಿನ ಆಗಬೇಕು ಅನ್ನುವಂಥ ಘೋಷಣೆಯನ್ನು ಬಜೆಟ್ನಲ್ಲಿ ಮಾಡಿದ್ದಾರೆ. ಅದರ ಬಗ್ಗೆ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ಬೇಕು, ತಕ್ಷಣ ಹಳ್ಳಿಗಳನ್ನು ಜೋಡಣೆ ಮಾಡಬೇಕು ಅನ್ನುವಂಥದ್ದನ್ನು ಅಲ್ಲಿರ್ತಕ್ಕಂಥ ಹೋರಾಟಗಾರರ ಬೇಡಿಕೆ ಇದೆ. ತಕ್ಷಣ ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡಿ ಸಮರ್ಪಕ ಉತ್ತರವನ್ನು ಕೊಡಬೇಕಂತ ತಮ್ಮ ದೊಡ್ಡನಗೌಡರು ಬಯಸ್ತೇನೆ. ದೊಡ್ಡನಗೌಡರು ಒಂದೇ ನಿಮಿಷ, ದೊಡ್ಡನಗೌಡರು ಅದಕ್ಕೆ ಸಂಬಂಧಪಟ್ಟೇ ಹೇಳ್ತಿದ್ದ. ಸನ್ಮಾನ್ಯ ಅಧ್ಯಕ್ಷರೇ, ಶೂನ್ಯ ವೇಳೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೊನ್ನೆ ತಾನೇ ಒಂದು ಪ್ರಶ್ನೆಯನ್ನು ಹಾಕಿದ್ದೆ. ಸೋಮವಾರ ದಿವಸ ಅವತ್ತು ನಾನು ಅಧಿವೇಶನದಲ್ಲಿರಲಿಲ್ಲ. ಮಾನ್ಯ ಚರಂತಿ ಮಠರವರು ನನ್ನ ಪರವಾಗಿ ಉತ್ತರವನ್ನು ಕೇಳಿದರು. ಮಾನ್ಯ ಕಂದಾಯ ಸಚಿವರು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಇಳಕಲ್ ನಗರದಲ್ಲಿ ಮಿನಿ ವಿಧಾನಸೌಧವನ್ನು ಕಟ್ಟಡ ಮಾಡಲಿಕ್ಕೆ ಕೊಡ್ತೀವಿ ಅಂತೇಳಿ, ಮತ್ತು ಭೂಮಿಯನ್ನು ಶಿಕ್ಷಣ ಇಲಾಖೆಯಿಂದ ಅಂಥೇಳಿ ತಪ್ಪಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದು PWD ಲೋಕೋಪಯೋಗಿ ಇಲಾಖೆಯಿಂದ ಅದನ್ನು ವಶಪಡಿಸಿಕೊಂಡು ಅದನ್ನು ಕಂದಾಯ ಇಲಾಖೆಯವರು ತೆಗೆದುಕೊಂಡು ಅಲ್ಲಿ ಮಿನಿ ವಿಧಾನಸೌಧ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಈ ಮೂಲಕ ನಾನು ಮಾಡ್ತೇನೆ. ಜೊತೆಗೆ ಮಾನ್ಯ ಅಧ್ಯಕ್ಷರೇ, ಈಗ ಕಳೆದ 2.5 ವರ್ಷಗಳಲ್ಲಿ ಈ ಒಂದು ಹೊಸ ನೂತನವಾಗಿ ಹಾಕಿಕೊಂಡಂಥ ಈ ತಾಲೂಕು ಇಳಕಲ್ ತಾಲೂಕಿನಲ್ಲಿ ಮೂಲಭೂತ ಸೌಲಭ್ಯಗಳು ಯಾವೂ ಇಲ್ಲ. ತಾಲೂಕಿನ ಬರೀ ಕೇವಲ ಒಂದು ಸಬ್ರೇಜ್ ಆಫೀಸ್ ಇದೆ, ತಹಸೀಲ್ ಆಫೀಸ್ ಇದೆ, ಇನ್ನು ಕೆಲವು ಆಫೀಸ್ಗಳು ಇನ್ನೂ ಬಂದೇ ಇಲ್ಲ. ಕೃಷಿ ಇಲಾಖೆ ಇಲ್ಲ, ತೋಟಗಾರಿಕೆ ಇಲಾಖೆ ಇಲ್ಲ, ಸಮಾಜ ಕಲ್ಯಾಣ ಇಲಾಖೆ ಇಲ್ಲ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯಾವುದೇ ಕಚೇರಿಗಳು ಕೂಡ ಅಲ್ಲಿ ತೆಗೆದಿಲ್ಲ. ಮತ್ತು ಕಂದಾಯ ಇಲಾಖೆಯಲ್ಲೂ ಕೂಡ ಕೆಲವು ಪೋಡಿಗಳನ್ನು ಮಾಡಿಸ್ಬೇಕಾದ್ರೆ ಮತ್ತೆ ತಿರ್ಗಿ ಮತ್ತೆ ವಾಪಸ್ ಉನ್ಮುಂದಕ್ಕೆ ಹೋಗಬೇಕು. ಸರಿ. ಮತ್ತು ಈವನ್ ಆಧಾರ್ ಕಾರ್ಡ್ ಮಾಡಬೇಕಾದ್ರೂ ಕೂಡ ನಾವು ಒಂದು ಚಿಕ್ಕ ಗ್ರಾಮ ಕರಡಿ ಅಂತ ಹೇಳಿದೆ, ಅಲ್ಲಿಗೆ ಹೋಗಿ ಆಧಾರ್ ಕಾರ್ಡ್ ಮಾಡ್ಕೊಂಬರದಂಥ ಪರಿಸ್ಥಿತಿ ಇಳಕಲ್ ತಾಲೂಕಿನಲ್ಲಿರೋದ್ರಿಂದ ಅಲ್ಲಿ ಆ ತಾಲೂಕು ಕೇಂದ್ರವಾಗಿ ಏನು ಸರ್ಕಾರ ಘೋಷಣೆ ಮಾಡಿದೆ ಅದಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕಲ್ಲ. ಜನರಿಗೆ ಅನುಕೂಲ ಆಗಬೇಕಂದ್ರೆ ಎರಡೂ ತಾಲೂಕಿನ ಮಧ್ಯದಲ್ಲಿ ಓಡಾಡ್ತಾ ಇದ್ದಾರೆ. ಇವತ್ತು ನಮ್ಮ ಇಳಕಲ್ ತಾಲೂಕಿನ ಜನರು ಇವತ್ತು ಎರಡೂ ತಾಲೂಕಿನ ಮಧ್ಯದಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಕಂದಾಯ ಸಚಿವರಲ್ಲಿ ತಮ್ಮ ಮೂಲಕ ಒತ್ತಾಯ ಮಾಡ್ತೇನೆ, ಆದಷ್ಟು ಬೇಗ ಎಲ್ಲ ಸೌಲಭ್ಯಗಳನ್ನು ನೂತನ ಇಳಕಲ್ ತಾಲೂಕು ಕೇಂದ್ರಕ್ಕೆ ಒದಗಿಸ್ಕೊಡ್ಬೇಕು. ಮತ್ತು ಲೋಕೋಪಯೋಗಿ ಇಲಾಖೆಯಿಂದ ಆ ಭೂಮಿಯನ್ನು ಪಡೆದು ಅಲ್ಲಿ ಮಿನಿ ವಿಧಾನಸೌಧ ಮತ್ತು ಇನ್ನಿತರ ಕಟ್ಟಡಗಳನ್ನು ಆಫೀಸ್ಗಳನ್ನು ಕಟ್ಟಿಕೊಡಬೇಕು ಅನ್ನೋದು ವಿನಂತಿಯನ್ನು ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸಿದ್ದು ಸೌದಿಯವರು ಮೂರು ತಾಲೂಕುಗಳು ಆಗಬೇಕು ಅಂತ ಅವರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಒಂದು ತಾಲೂಕು ಈಗಾಗಲೇ ಅನುಮೋದನೆ ಆಗಿದೆ.
ಅನುಮೋದನೆ ಆಗಿರುವಂತ ತೆರದಾಳು ಆ ತೆರದಾಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಯಾವ್ಯಾವ ಗ್ರಾಮಗಳನ್ನು ಅದಕ್ಕೆ ಸೇರಿಸಬೇಕು ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಭೆ ಮಾಡಬೇಕಾಗಿತ್ತು ಇನ್ನೂ ಮಾಡಿಲ್ಲ ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ವಿನಂತಿ ಮಾಡ್ತೀನಿ ಅದು ಮತ್ತು ಆ ಸಭೆ ಆದ ತಕ್ಷಣ ಯಾವ್ಯಾವ ಗ್ರಾಮಗಳನ್ನು ಸೇರ್ಪಡೆ ಮಾಡಿ ಅವರು ವರದಿ ಕೊಡ್ತಾರೋ ವರದಿ ಕೊಟ್ಟ ತಕ್ಷಣ ಇಮ್ಮಿಡಿಯೇಟಾಗಿ ಅದಕ್ಕೆ ಆದೇಶವನ್ನು ನಾವು ಹೊರಡಿಸ್ತೀರಿ ಎರಡನೇದು ಇನ್ನೆರಡು ಹೊಸ ತಾಲೂಕು ಬಗ್ಗೆ ಹೇಳಿದ್ದಾರೆ ಮಾಲಿಂಗ್ಪುರ ಸಾವಳಿ ಹಾಂ ಹೊಸದಾಗಿ ತಾಲೂಕು ರಚನೆ ಬಗ್ಗೆ ಶ್ರೀ ವಾಸುದೇವರಾವ್ ಆಯೋಗ 1973 ಉಂಡೇಕರ್ ಸಮಿತಿ 1984 ಪಿ ಸಿ ಗದ್ದಿಗೌಡರ ಸಮಿತಿ 1986 ಸಿ ಎಂ ಬಿ ಪ್ರಕಾಶ್ ಸಮಿತಿ 2007 ರಚಿಸಲಾಗಿತ್ತು ಆದರೆ ಸಮಿತಿ ಮಾಡಿರುವ ಶಿಫಾರಸಿನಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಹಾಲಿಂಗಪುರ ಮತ್ತು ಸಾವಳಗಿ ಪಟ್ಟಣವನ್ನು ಹೊಸ ತಾಲೂಕಾಗಿ ರಚಿಸಲು ಶಿಫಾರಸು ಮಾಡಿರುವುದಿಲ್ಲ ಹಾಗಿದ್ದರೂ ಕೂಡ ನಾನು ಅವರು ಕೊಟ್ಟಿರ್ತಕ್ಕಂಥ ಎರಡು ತಾಲೂಕು ಹೊಸ ತಾಲೂಕು ತಮಗೂ ಗೊತ್ತಿದೆ ಈಗಾಗಲೇ 45 ತಾಲೂಕು ಇವರು ದೊಡ್ಡನಗೌಡ ಮಾತಾಡಿದ್ರು ಏನು ಸೌಕರ್ಯಗಳು ಕೊಡೋಕ್ಕಾಗ್ತಾ ಇಲ್ಲ ಎಲ್ಲ ಕಡೆ ಮಿನಿ ವಿಧಾನಸೌಧ ಕೇಳ್ತಾ ಇದ್ದಾರೆ ಮತ್ತು ಹೊಸ ತಾಲೂಕು ಆದ ತಕ್ಷಣ ಅಲ್ಲಿ ಸ್ಟಾಫ್ ನೇಮಕಾತಿಗಳು ಆಗಬೇಕಾಗ್ತದೆ ಆಡಳಿತಾತ್ಮಕವಾಗಿ ಅಲ್ಲಿ ಹುದ್ದೆಗಳನ್ನು ಭರ್ತಿ ಆಗಬೇಕಾಗ್ತದೆ ಆದರೆ ಕೋವಿಡ್ ಸಂದರ್ಭದಲ್ಲಿ ಈಗಾಗಲೇ ಫೈನಾನ್ಸ್ ಇಲಾಖೆಯವರು ಯಾವುದೇ ಅಪಾಯಿಂಟ್ಮೆಂಟ್ಸ್ಗಳನ್ನು ಹೊಸದಾಗಿ ಮಾಡಬಾರ್ದು ಹೊಸ ಅಪಾಯಿಂಟ್ಮೆಂಟ್ಸು ಮಾಡೋ ಅಂಥದ್ದಕ್ಕೆ ರದ್ದು ಮಾಡಿಬಿಟ್ಟಿದ್ದಾರೆ ಸೊ ಅದರಿಂದ ಹೊಸ ಅಪಾಯಿಂಟ್ಮೆಂಟ್ಗಳನ್ನು ನಾವು ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎಲ್ಲಿವರೆಗೂ ಫೈನಾನ್ಸ್ ಡಿಪಾರ್ಟ್ಮೆಂಟು ಆದೇಶಗಳನ್ನು ಕೊಡಲ್ಲ ಹೊಸ ಅಪಾಯಿಂಟ್ಮೆಂಟು ನಾವು ಮಾಡೋಕ್ಕಾಗ್ತಾ ಇಲ್ಲ ಅದಕ್ಕೆ ಹೊಸ ತಾಲೂಕುಗಳು ಏನು ಘೋಷಣೆ ಆಗಿದೆ ಅಲ್ಲಿಗೆ ನಾವು ಸಿಬ್ಬಂದಿಯನ್ನು ನೇಮಕ ಮಾಡೋಕ್ಕಾಗ್ತಾ ಇಲ್ಲ ಅಧ್ಯಕ್ಷರೇ ಫೈನಾನ್ಸ್ ಡಿಪಾರ್ಟ್ಮೆಂಟು ಈಗ ರದ್ದು ಮಾಡಿದ್ದಾರೆ ಎಲ್ಲ ಯಾವುದೇ ನೇಮಕಾತಿಯನ್ನು ಮಾಡಬಾರ್ದು ಅಂತ ಅದರಿಂದ ಅದು ತೆರವಾದ ತಕ್ಷಣ ಇಮಿಡಿಯೇಟಾಗಿ ಅಲ್ಲೇನೇನು ಯಾವ್ಯಾವ ಇಲಾಖೆದು ಏನೇನು ಬರಬೇಕು ಅದನ್ನು ನಾವು ಮಾಡ್ತೀರಿ ಸಿದ್ದು ಸೌದಿದ್ದು ಇಮಿಡಿಯೇಟಾಗಿ ನಾನು ಜಿಲ್ಲಾ ಸಚಿವರಿಗೆ ಹೇಳಿ ತಂದು ಇಮಿಡಿಯೇಟಾಗಿ ಗೆಜೆಟ್ ಇಶ್ಯೂ ಮಾಡೋಂಥದ್ದಕ್ಕೆ ಸೂಚನೆಯನ್ನು ನಾನು ಕೊಡ್ತೀನಿ ಓಕೆ ಈಗ ಆಯ್ತು ಮಾಲಿಂಗಪುರ ರಾಜ್ಯ ಮಟ್ಟದ ಮಾರ್ಕೆಟ್ ಅದ ಆಯ್ತು ಜನಸಂಖ್ಯೆ ಈಗ ಮತ್ತೆ ಈಗ ಈಗ ನೀವು ಹೇಳಿದಿರಿ ಹಂಗಾಮಿ ರಾಷ್ಟ್ರಪತಿ ಹುಟ್ಟಿರ್ತಕ್ಕಂಥ ಊರು ಸಾವಳಿಗಿ ಓಕೆ ಅದನ್ನ ಆದ್ಯತೆ ಕೊಟ್ಟು ಮಾಡ್ಬೇಕಂತ ಅರ್ಧ ಗಂಟೆ ಕಾಲಾವಧಿ ಚರ್ಚೆ ಇದೆ ಮಾಧುಸ್ವಾಮಿ ಅವ್ರು ಬರ್ಬೇಕು ಅದಕ್ಕೆ ಅಲ್ಲ ಅದು ಸರಿ ವರ್ಷದಲ್ಲಿ ಆದ್ರೆ ಅದು ಒಂದೇ ನಿಮಿಷ ಅದು ಆಮೇಲೆ ತಗೊಳ್ಳಿ ಅವ್ರು ಬಂದ್ಮೇಲೆ ತಗೊಳ್ತೀನಿ ಈಗ ನಿಯಮ 69 ಮೇರೆಗೆ ಸಾರ್ವಜನಿಕ ಮಹತ್ವದ ಜರೂರು ವಿಷಯಗಳ ಬಗ್ಗೆ ಕೊಟ್ಟಿರುವಂಥದ್ರೊಳಗೆ ಅತಿವೃಷ್ಟಿ ಬಗ್ಗೆ ಮೊನ್ನೆ ಸುದೀರ್ಘವಾಗಿ ಚರ್ಚೆ ಆಯಿತು ಮೊನ್ನೆ ಕಂದಾಯ ಸಚಿವರು ಅದಕ್ಕೆ ಸಂಬಂಧಪಟ್ಟಂಥ ಉತ್ತರ ಎಷ್ಟು ನಿಮಿಷದಲ್ಲಿ ಕೊಡ್ಬೇಕು ಬೇಗ ಬೇಗ ಸಮಯ ಸನ್ಮಾನ್ಯ ಸಭಾಧ್ಯಕ್ಷರೇ ನಿಯಮ 69 ಏನು ವಿರೋಧ ಪಕ್ಷಗಳು ತಂದಿತ್ತು ಪ್ರವಾಹ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅನ್ನೋ ಮಾತನ್ನು ವಿರೋಧ ಪಕ್ಷದ ನಾಯಕರುಗಳೆಲ್ಲ ಸ್ಪಷ್ಟ ಮಾಡಿದ್ದಾರೆ ನಮ್ಮ ಸರ್ಕಾರ ಬೇರೆ ಎಲ್ಲ ಸರ್ಕಾರಗಳಿಗಿಂತನೂ ಕೂಡ ವಿಭಿನ್ನವಾಗಿ ಪ್ರವಾಹ ಆದಂಥ ಸಂದರ್ಭದಲ್ಲಿ ಸ್ವತಃ ನಮ್ಮ ಮುಖ್ಯಮಂತ್ರಿಗಳೇ ಯಡಿಯೂರಪ್ಪನವರು ನಾನು ಕೂಡ ಮುಂಗಾರು ಪೂರ್ವ ಸಿದ್ಧತಾ ಸಭೆಗಳನ್ನು ಮಾಡೋ ಮುಖಾಂತರ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಮುಂಚೆನೇ ಕೂಡ ಹಲವಾರು ಸಭೆಗಳನ್ನು ಮಾಡಿ NDRF ತಂಡ SDRF ತಂಡಗಳನ್ನು ನಿಯೋಜನೆ ಮಾಡುವಂಥದ್ರ ಜೊತೆಗೆ ಅಧಿಕಾರಿಗಳನ್ನೆಲ್ಲ ಎಚ್ಚರವಾಗಿಡುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿತ್ತು ಅದರಿಂದನೂ ಕೂಡ ಇವಾಗ ನಾವು ಬೇರೆ ಬೇರೆ ರಾಜ್ಯಗಳ ಅಧಿಕಾರಿಗಳ ಜೊತೆ ನಿರಂತರವಾದಂಥ ಸಂಪರ್ಕಗಳನ್ನು ಇಟ್ಟುಕೊಳ್ಳೋ ಮುಖಾಂತರ ಅಲ್ಲಿ ಡ್ಯಾಮ್ಗಳಿಂದ ನೀರು ಬಿಡುವಂಥ ಸಂದರ್ಭದಲ್ಲಿ ಎಷ್ಟು ನೀರು ಬಿಡ್ತಾರೆ ಅದು ಯಾವಾಗ ರೀಚ್ ಆಗ್ತದೆ ಈ ಥರದ್ದೆಲ್ಲ ವಿಚಾರದ ಬಗ್ಗೆ ಮೊದಲೇ ನಾವು ಯೋಚನೆ ಮಾಡಿದ್ದರಿಂದ ಈ ಬಾರಿ ಪ್ರವಾಹ ಆದರೂ ಕೂಡ ನಾವು ಅದನ್ನು ಕಂಟ್ರೋಲ್ ಮಾಡೋವಂಥ ಸ್ಥಿತಿಯಲ್ಲಿ ನಾವು ಕ್ರಮಗಳನ್ನು ತೆಗೆದುಕೊಂಡಿದ್ದೀರಿ ಸನ್ಮಾನ್ಯ ಅಧ್ಯಕ್ಷರ ಮೊದಲ ಹಂತದಲ್ಲಿ ಆಗಸ್ಟ್ 1 ರಿಂದ 15 ಸೆಪ್ಟೆಂಬರ್ವರೆಗೂ ಕರಾವಳಿ ಮಲೆನಾಡು ಉತ್ತರ ಒಳನಾಡು ಧಾರವಾಡ ಬೆಳಗಾವಿ ಹಾವೇರಿ ದಕ್ಷಿಣ ಒಳನಾಡು ಮೈಸೂರು ಚಾಮರಾಜನಗರ ಈ ಜಿಲ್ಲೆಯಲ್ಲಿ ವಾಡಿಕೆಗಿಂತ 500 ಮಳೆಯಾಗಿತ್ತು ಇದರೊಂದಿಗೆ ಮಹಾರಾಷ್ಟ್ರದಿಂದ ಹೊರಬಿಟ್ಟಂಥ ಅಪಾರ ಪ್ರಮಾಣದ ನೀರು
ಒಟ್ಟು 23 ಜಿಲ್ಲೆಗಳಲ್ಲಿ 130 ತಾಲೂಕು ಪ್ರವಾಹ ಪೀಡಿತ ತಾಲೂಕು ಅಂತ ಘೋಷಣೆ ಮಾಡಿದಿರಿ. ಎರಡನೇ ಹಂತದಲ್ಲಿ ಸೆಪ್ಟೆಂಬರ್ 15 ರಿಂದ 30ರವರೆಗೆ ರಾಜ್ಯದ ಮಲೆನಾಡು ಉತ್ತರ ಒಳನಾಡಿನ ಕೆಲವು ಬಿದ್ದ ಭಾರಿ ಮಳೆಯಿಂದ ಮಹಾರಾಷ್ಟ್ರದಿಂದ ಬಿಟ್ಟಂಥ ನೀರಿನಿಂದ ಆ ಅವಧಿಯಲ್ಲಿ 16 ಜಿಲ್ಲೆಗಳಲ್ಲಿ 43 ತಾಲೂಕು ಹಾಗೂ ತದನಂತರ 7 ತಾಲೂಕುಗಳನ್ನು ಪ್ರವಾಹ ಪೀಡಿತ ತಾಲೂಕೆಂದು ಘೋಷಣೆ ಮಾಡಿದಿರಿ. ಮೂರನೇ ಹಂತ ಅಕ್ಟೋಬರ್ 2ನೇ ತಾರೀಕಿಂದ ಮತ್ತು ಎರಡನೇ ವಾರದಿಂದ ಮೂರನೇ ವಾರದವರೆಗೆ ಉತ್ತರ ಒಳನಾಡಿನ ಹಲವಾರು ಜಿಲ್ಲೆಗಳಲ್ಲಿ ಮಳೆಯಾಗಿದೆ. ವಿಜಯಪುರ, ಕಲಬುರಗಿ, ಯಾದಗಿರಿ, ರಾಯಚೂರು ಹಾಗೂ ಬೀದರ್ ಜಿಲ್ಲೆಯಲ್ಲಿ ಅಪಾರವಾದಂಥ ಹಾನಿಯನ್ನು ಆಗಿದೆ. ಇಷ್ಟು ಕಡೆ ನಾನು ಸ್ವತಃ ಎಲ್ಲ ಜಿಲ್ಲೆಗಳಿಗೂ ನಾನೇ ಸ್ವತಃ ಭೇಟಿ ಮಾಡಿದ್ದೀನಿ, ಹೋಗಿ ಪರಿಶೀಲನೆ ಮಾಡಿದ್ದೀನಿ. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಜಿಲ್ಲಾಧಿಕಾರಿಗಳ ಜೊತೆ, ಅಲ್ಲಿನ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿದ್ದೀನಿ. ಕೂಡಲೇ ಅಲ್ಲಿಗೆ ಅವರಿಗೆ ಕೂಡಲೇ 10,000 ರೂಪಾಯಿ ಏನು ಪರಿಹಾರ ಕೊಡಬೇಕು ಅದನ್ನು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ದೀರಿ. ಒಟ್ಟಾರೆ ಆ ಸಂದರ್ಭದಲ್ಲಿ ಮನೆ ಹಾನಿಯಾಗಿರ್ತಕ್ಕಂಥದ್ದು 48,367, ಬೆಳೆ ಹಾನಿ 20.87 ಲಕ್ಷ ಹೆಕ್ಟೇರ್, ಹೆದ್ದಾರಿ ರಸ್ತೆಗಳು 37,805 ಕಿಲೋಮೀಟ್ರು, ಸೇತುವೆಗಳು 4,084 ಸೇತುವೆಗಳು ಹಾನಿಯಾಗಿದೆ. ಸಣ್ಣ ನೀರಾವರಿ ಸ್ಕೀಮ್ಗಳು 1,371 ಸ್ಕೀಮ್ಗಳಿಗೆ ತೊಂದರೆ ಆಗಿದೆ. MI ಕೆರೆಗಳಿಗೆ, ZP ಕೆರೆಗಳು 650 ಕೆರೆಗಳಿಗೆ ತೊಂದರೆ ಆಗಿದೆ. ಸರ್ಕಾರಿ ಕಟ್ಟಡಗಳು 7,606 ಕಟ್ಟಡಗಳಿಗೆ ಸಮಸ್ಯೆ ತೊಂದರೆ ಆಗಿದೆ. ನೀರು ಸರಬರಾಜು ಹಾಗೂ ನೈರ್ಮಲ್ಯ ಸಂಬಂಧಪಟ್ಟಂಥ 291, ಕುಡಿಯುವ ನೀರು ಸರಬರಾಜು ಸ್ಕೀಮ್ಗೆ 456 ಕಡೆ, ಒಟ್ಟಾರೆ ಮೂರು ಹಂತದಲ್ಲಿ ಆದಂಥ ಅನಾಹುತದಿಂದ ಇಷ್ಟು ಹಾನಿಯಾಗಿರ್ತಕ್ಕಂಥದ್ದು ತಮಗೆ ಗಮನಕ್ಕೆ ನಾನು ತಂದಿದ್ದೀನಿ. ಇದರ ಬಗ್ಗೆ ನಮ್ಮ ಕೂಡಲೇ ನಾವು ಕೇಂದ್ರದ ಜೊತೆ ಮಾತಾಡಿ, ಇಲಾಖೆಯ ಜೊತೆ ಮಾತಾಡಿ ರಕ್ಷಣೆಗೆ ಮತ್ತು ಪರಿಹಾರಕ್ಕೆ SDRF, NDRF ಹಾಗೂ ಇತರ ಸಂಸ್ಥೆಯ ಯೋಧರನ್ನು ನಾವು ನಿಯೋಜನೆ ಮಾಡಿದ್ರಿ. NDRF ತಂಡದಿಂದ 200 ಯೋಧರು ಆಗಸ್ಟಲ್ಲಿ, ಸೆಪ್ಟೆಂಬರ್ ಅಕ್ಟೋಬರಲ್ಲಿ 325 ಯೋಧರು ಬಂದು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಆರ್ಮಿಯಿಂದ ಸುಮಾರು 200 ಯೋಧರನ್ನು ನಾವು ಪಡೆದಿದ್ರಿ. ಅದೇ ರೀತಿ SDRFಯಿಂದ 200 ಯೋಧರು ಬಂದು ಕೆಲಸ ಮಾಡಿದ್ದಾರೆ. IAF 4 ಹೆಲಿಕಾಪ್ಟರ್ಗಳನ್ನು ಅಲ್ಲಿ ನಾವು ನಿಯೋಜನೆ ಮಾಡಿದ್ರಿ. ಒಟ್ಟಾರೆ ಈ ಸಂದರ್ಭದಲ್ಲಿ ಪ್ರವಾಹದಲ್ಲಿ ಸಿಲುಕಿಕೊಂಡಂಥ ಜನ ಸುಮಾರು 52,242 ಜನರನ್ನು ನಾವು ಕಾಳಜಿ ಕೇಂದ್ರಗಳಲ್ಲಿ, ಏನು ಹಿಂದೆ ಸರ್ಕಾರ ಗಂಜಿ ಕೇಂದ್ರ ಅಂತ ಹೇಳ್ತಾ ಇತ್ತು ಅದನ್ನು ಕಾಳಜಿ ಕೇಂದ್ರ ಅಂತ ಮಾಡಿದ್ರಿ. ಆ ಕಾಳಜಿ ಕೇಂದ್ರಗಳಲ್ಲಿ ಅವರಿಗೆ ವ್ಯವಸ್ಥೆಯನ್ನು ಮಾಡೋ ಮುಖಾಂತರ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಈ ಥರ ಕಾಳಜಿ ಕೇಂದ್ರದಲ್ಲಿ ಊಟಕ್ಕೆ ಯಾವುದೇ ರೀತಿಯಾದಂಥ ಒಂದು ಸರ್ಕಾರದ ಗೈಡ್ಲೈನ್ಸ್ ಇರಲಿಲ್ಲ. ಎಲ್ಲ ಕಡೆ ನಾವು ಹೋದಾಗ ಊಟಕ್ಕೆ ಅನ್ನ ಸಾಂಬಾರು ಇಷ್ಟು ಬಿಟ್ಟರೆ ಬೇರೆ ಏನೂ ಕೊಡ್ತಾ ಇರಲಿಲ್ಲ. ಸೊ ಅಲ್ಲಿರೋಂಥ ಮಕ್ಕಳಿಗೆ ಅಥವಾ ಹಿರಿಯರಿಗೆ ಈ ಕೋವಿಡ್ ಸಂದರ್ಭದಲ್ಲಿ ಪೌಷ್ಟಿಕ ಆಹಾರಗಳನ್ನು ಕೊಡಬೇಕು ಅಂತೇಳಿ ಮೊದಲ ಬಾರಿಗೆ ಕಂದಾಯ ಇಲಾಖೆಯಿಂದ ಒಂದು ಸರ್ಕ್ಯುಲರ್ ಕೊಟ್ಟಿದ್ರಿ. ಬೆಳಗ್ಗೆ ತಿಂಡಿಗೇನು ಕೊಡಬೇಕು, ಮಧ್ಯಾಹ್ನ ರಾತ್ರಿ ಊಟಕ್ಕೇನು ಕೊಡಬೇಕು ಅಂತ ನಾವು ಆ ಮೆನುವನ್ನೇ ಕೊಟ್ಟಿದ್ದೀರಿ. ಒಂದು ಪಲ್ಯ ಕೊಡಬೇಕು, ಎಲ್ಲರಿಗೂ ಮೊಟ್ಟೆ ಕೊಡಬೇಕು, ಮತ್ತು ಮೊಸರು ಕೊಡಬೇಕು, ಚಪಾತಿ, ಈ ಥರದ್ದು ಏನೇನು ಆ ಸ್ಥಳೀಯ ಭಾಗದಲ್ಲಿ ಏನೇನು ಉಪಯೋಗ ಮಾಡ್ತಾರೆ ಆಹಾರಕ್ಕೆ ಅಷ್ಟನ್ನೂ ಕೂಡ ಈ ಸರಿ ಕೊಡಬೇಕು ಅಂತ ಗೌರ್ಮೆಂಟ್ ಆದೇಶ ಮಾಡಿದ್ದೀನಿ. ಮೊದಲು ಜಿಲ್ಲಾಧಿಕಾರಿಗಳಿಗೆ ಈ ಥರ ಆದೇಶ ಇಲ್ಲದೇ ಇರೋದ್ರಿಂದ ಅವರೇನು ಮಾಡ್ತಾಯಿದ್ರು, ಕಡಿಮೆ ಖರ್ಚು ಮಾಡಬೇಕು, ನಾಳೆ ಕ್ವಶನ್ ಮಾಡ್ತಾರೆ ಅಂತೇಳಿ ಅದಕ್ಕೆ ಹಣ ಖರ್ಚು ಮಾಡ್ತಾ ಇರಲ್ಲ. ನಾನು ಹೇಳಿದ್ದೀನಿ ಆ ಸಂದರ್ಭದಲ್ಲಿ ಯಾರು ತೊಂದರೆಗೊಳಗಾಗಿದ್ದಾರೆ, ಕಷ್ಟದಲ್ಲಿದ್ದಾರೆ, ಆ ಸಂದರ್ಭದಲ್ಲಿ ಅವ್ರಿಗೆ ಸರಿಯಾದಂಥ ಊಟ ಮತ್ತು ಬಟ್ಟೆನೂ ಕೂಡ ಕೇಳಿದ್ದೀನಿ. ಇನ್ನು ಮುಂದೆ ಜಮಖಾನ ಕೊಡಬೇಕು ಅವ್ರಿಗೆ, ಜಮಖಾನ ಆಸ್ಕೊಳೋ ಅಂತ ಒದ್ಕೊಳೋ ಅಂಥದ್ದಕ್ಕೆ ಜಮಖಾನೂ ಕೊಡಬೇಕು ಅಂತ ಸರ್ಕಾರದ ವತಿಯಿಂದನೇ ಕೊಡಿ ಅಂತೇಳಿ ಆದೇಶ ಮಾಡಿದ್ದೀನಿ. ಇನ್ನು ಮುಂದೆ ಆ ಥರದ ಒಂದು ವ್ಯವಸ್ಥೆಯನ್ನು ನಾವು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ. ಸನ್ಮಾನ್ಯ ಸಭಾಪತಿಗಳೇ, ಇದುವರೆಗೂ ಪ್ರತಿ ಕುಟುಂಬಕ್ಕೂ 27,773 ಜನಗಳಿಗೆ 10,000 ರೂಪಾಯಿ ಅವ್ರ ಮನೆಗೆ ತಲುಪಿಸಿದ್ದೀರಿ, ಎಲ್ಲರ ಮನೆಗೂ ತಲುಪಿಸಿದ್ದೀರಿ. ಸುಮಾರು 20.77 ಕೋಟಿ ರೂಪಾಯಿ ಹಣವನ್ನು ಅವರಿಗೆ ನಾವು ಕೊಟ್ಟಿದ್ದೀರಿ. ಅದೇ ರೀತಿ
ಬೆಳೆ ಹಾನಿಯಾದಂಥದ್ದು. ಬೆಳೆ ಹಾನಿಯಾದಂಥ ಸಂದರ್ಭದಲ್ಲಿ ಇದುವರೆಗೂ 5 ಹಂತದಲ್ಲಿ ಅವರಿಗೆ ಹಣವನ್ನು ಬಿಡುಗಡೆ ಮಾಡಿದಿರಿ. ಎಲ್ಲರಿಗೂ ಕೂಡ RTGS ಮುಖಾಂತರನೇ ಈಗ ಚೆಕ್ ಕೊಡುವಂಥ ವ್ಯವಸ್ಥೆ ಇಲ್ಲ. ಡೈರೆಕ್ಟಾಗಿ ಒಂದು ಬಟನ್ ಪ್ರೆಸ್ ಮಾಡೋ ಮುಖಾಂತರ ಇಡೀ ಎಲ್ಲರ ಅಕೌಂಟ್ಗೆ ಹಣ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿದಿರಿ. ಒಟ್ಟು 712,936 ಜನಗಳಿಗೆ ಪರಿಹಾರವನ್ನು ವಿತರಿಸಿದಿರಿ. ಈಗಾಗಲೇ ಒಟ್ಟು 551.13 crore ಹಣವನ್ನು ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ನಾವು ಹಣವನ್ನು ಕೊಟ್ಟಿದ್ದೀರಿ. ಇದು ಯಾವತ್ತೂ ಕೂಡ ಹಿಂದೆ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟಲ ಬದಲಿಗೆ 3 ತಿಂಗಳ ಕಡಿಮೆ ಅವಧಿಗೆ, ಮೊದಲೆಲ್ಲ ಈ ಥರ ಫ್ಲಡ್ ಆದಂಥ ಸಂದರ್ಭದಲ್ಲಿ ಬೆಳೆ ಪರಿಹಾರ ಮಾಡಬೇಕಾದ್ರೆ ಸಮೀಕ್ಷೆ ಮಾಡಿ ಈ ಥರ ಕೊಡಬೇಕಾದ್ರೆ 6 ತಿಂಗಳು ವರ್ಷಾನುಗಟ್ಟಲೆ ಟೈಮ್ ತೊಗೊಂತಾಯಿದ್ವಿ. ಫಸ್ಟ್ ಟೈಮ್ 3 ತಿಂಗಳೊಳಗಡೆ ಎಲ್ಲ ರೈತರ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ನಾವು ತಲುಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀರಿ. ಇವತ್ತು ಪೂರ್ಣ ಮನೆ ಹಾನಿಯಾದಂಥವ್ರಿಗೆ 5 ಲಕ್ಷ ರೂಪಾಯಿ, ತೀವ್ರ ಹಾನಿಯಾದಂಥ ಮನೆಗಳಿಗೆ 3 ಲಕ್ಷ ರೂಪಾಯಿ, ಭಾಗಶಃ ಹಾನಿಯಾದಂಥ ಮನೆಗೆ 50,000 ರೂಪಾಯಿ ಕೊಡುವಂಥ, ಹಿಂದೆ ಏನು ಕಳೆದ ಬಾರಿ 2019 ಇತ್ತು ಅದನ್ನು ಕೂಡ ಈ ವರ್ಷಕ್ಕೂ ಅದನ್ನು ಕಂಟಿನ್ಯೂ ಮಾಡಿದ್ದೀರಿ. ಇದುವರೆಗೂ ಮನೆ ಹಾನಿಯಾದಂಥ ಜನಗಳಿಗೆ ಪರಿಹಾರ ಆಗಿ 151.73 crore ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀರಿ, ಒಟ್ಟು ಬಿಡುಗಡೆ ಮಾಡಿದ್ದೀರಿ. ರಾಜ್ಯದಲ್ಲಿ ಈ ಪ್ರವಾಹ ಪರಿಸ್ಥಿತಿ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಖುದ್ದಾಗಿ 2 ಬಾರಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದಾರೆ. ನಾನು ಮತ್ತು ಗೃಹ ಸಚಿವರು ಒಂದು ಸರಿ ಪ್ರಧಾನಮಂತ್ರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸಲ್ಲಿ ನಾವು ಕೂಡ ಮಾತಾಡಿದಿರಿ. ಆ ಸಂದರ್ಭದಲ್ಲಿ ಇಲ್ಲಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಕೇಂದ್ರಕ್ಕೆ ಮನವರಿಕೆ ಮಾಡೋ ಮುಖಾಂತರ ನಮಗೆ NDRF ಮುಖಾಂತರ ಎಷ್ಟು ಹಣ ಬರಬೇಕು ಹಣವನ್ನು ಪಡೆಯುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ನಾನು ಕೂಡ ಆಗಸ್ಟಲ್ಲಿ ಹಾವೇರಿ, ಮೈಸೂರು, ಮಂಡ್ಯ, ಕೊಡಗು, ಚಿಕ್ಕಮಗಳೂರು, ಹಾಸನ, ಉಡುಪಿ, ದಕ್ಷಿಣ ಕನ್ನಡ, ಬೆಳಗಾವಿ, ವಿಜಯಪುರ, ಯಾದಗಿರಿ, ಬೀದರ್ ಈ ಥರದ ಎಲ್ಲ ಜಿಲ್ಲೆಗಳಲ್ಲಿ ಒಟ್ಟು ನಾನು 27 ಬಾರಿ ಜಿಲ್ಲೆಗಳಿಗೆ ಭೇಟಿ ನೀಡಿ ಸಾರ್ವಜನಿಕ ಪ್ರತಿನಿಧಿಗಳೊಂದಿಗೆ ಜಿಲ್ಲಾ ಆಡಳಿತದೊಂದಿಗೆ ನಾನು ಸಭೆಗಳನ್ನು ನಾವು ಮಾಡಿದ್ದೀರಿ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಕೂಡ ಈ ಸಂದರ್ಭದಲ್ಲಿ ವೈಮಾನಿಕ ಸಮೀಕ್ಷೆ ಮಾಡೋ ಮುಖಾಂತರ ಸಂಕಷ್ಟದಲ್ಲಿರುವಂಥ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಮಾಡುವಂಥ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಒಟ್ಟಾರೆ 2020 ಪ್ರವಾಹ ಪರಿಹಾರದಲ್ಲಿ ಬೆಳೆ ಹಾನಿಗೋಸ್ಕರ 577.84 crore ಹಣ ಬಿಡುಗಡೆ ಮಾಡಿದ್ದೀರಿ, ಕೊಟ್ಟಿದ್ದೀರಿ ಹಣವನ್ನು. ಪ್ರವಾಹ ಪರಿಹಾರವಾಗಿ 294.60 crore ಮನೆ ಹಾನಿಗೋಸ್ಕರ ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀರಿ. ಮೂಲಸೌಕರ್ಯ ದುರಸ್ತಿಗೋಸ್ಕರ 423 crore ಅನುಮೋದನೆಯನ್ನು ಕೊಟ್ಟಿದ್ದೀರಿ. ಅಗ್ನಿಶಾಮಕ ಇಲಾಖೆಗೋಸ್ಕರ 20 crore ಹಣವನ್ನು, ಕೆಪ್ಯಾಸಿಟಿ ಬಿಲ್ಡಿಂಗ್ಗೋಸ್ಕರ 5 crore ಹಣವನ್ನು ಬಿಡುಗಡೆ ಮಾಡಿದ್ದೀರಿ. ಒಟ್ಟು 1,320.48 crore ಹಣವನ್ನು ಈ ಸಂದರ್ಭದಲ್ಲಿ ಕಳೆದ 3 ಬಾರಿ ಪ್ರವಾಹ ಆದಂಥ ಸಂದರ್ಭದಲ್ಲಿ ಈ ವರ್ಷದಲ್ಲಿ ನಾವು ಹಣವನ್ನು ಕೊಟ್ಟಿದ್ದೀರಿ. ಅದೇ ರೀತಿ ಕೇಂದ್ರದ SDRF ಅನುದಾನದಲ್ಲಿ ಕೇಂದ್ರದ ಪಾಲು 790.50 crore, ರಾಜ್ಯದ ಪಾಲು 263 crore, ಒಟ್ಟು 1,554 crore. ನಾವು ಆಗಸ್ಟ್ ಮಾಯಲ್ಲಿ NDRF ಪರಿಹಾರಕ್ಕೆ 755 crore ನಾವು ಕೇಳಿದ್ರಿ. ಅದು NDRF ಅಡಿಯಲ್ಲಿ ಇಮಿಡಿಯೇಟಾಗಿ 577 crore ಹಣವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. 2ನೇ ಮತ್ತು 3ನೇ ಹಂತದಲ್ಲಾದಂಥ ಫ್ಲಡ್ಗೆ ನಾವು ಹಣವನ್ನು ಈಗ ಕೇಳಿದಿರಿ. ಈಗ ತಂಡ ಕೂಡ ನಮ್ಮ ಇನ್ನೊಂದು 3-4 ದಿನದಲ್ಲಿ ಕೇಂದ್ರದ ತಂಡ ಕೂಡ ಈ ಪ್ರದೇಶಗಳಿಗೆ ಬಂದು ಭೇಟಿ ಮಾಡಿ ನಮಗೆ ಪರಿಹಾರವನ್ನು ಎಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನಗಳನ್ನು ನಾವು ಮಾಡೋರಿದ್ದೀರಿ. ಕೇಂದ್ರ ತಂಡ ಬರ್ತಾ ಇದೆ, ನಾನು ಕೂಡ ಭೇಟಿ ಮಾಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಭೇಟಿ. ಆದ್ದರಿಂದ ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಯಡಿಯೂರಪ್ಪನವರು, ಕೇಂದ್ರ ಸರ್ಕಾರದ NDRF ರೂಲ್ಸ್ ಏನಿದೆ ಅದನ್ನು ಬಿಟ್ಟು ಹೆಚ್ಚಾಗಿ ಹಣವನ್ನು ನಾವು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಜನ ಸಂಕಷ್ಟರು ಇರುವಂಥ ಸಂದರ್ಭದಲ್ಲಿ ಅವರ ನೆರವಿಗೆ ಬರುವಂಥದ್ದು ನಮ್ಮ ಕರ್ತವ್ಯ ಇದೆ, ನಾವು ಮಾಡಿದ್ದೀರಿ. ಈ ದೃಷ್ಟಿಯಿಂದ ಕರ್ನಾಟಕದಲ್ಲಿ ಬಂದಂಥ ಫ್ಲಡ್ಗೆ
ಸಮರ್ಥವಾಗಿ ನಿಭಾಯಿಸುವಂಥ ಕೆಲಸವನ್ನು ಕಂದಾಯ ಇಲಾಖೆ ಮತ್ತು ಸರ್ಕಾರ ಮಾಡಿದೆ. ನಮ್ಮೆಲ್ಲ ಜಿಲ್ಲಾ ಮಂತ್ರಿಗಳು ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದರು, ಜಿಲ್ಲಾ ಸಚಿವರು ಯಾರು ಹೋಗೇ ಇಲ್ಲ ಅಂತ. ಎಲ್ಲ ಜಿಲ್ಲಾ ಸಚಿವರು ಕೂಡ ಆ ಸಂದರ್ಭದಲ್ಲಿ ಆ ಸ್ಥಳಕ್ಕೆ 2 ಅಥವಾ 3 ಬಾರಿ ಭೇಟಿ ಮಾಡಿದ್ದಾರೆ. ನಾನು ಕೂಡ ಎಲ್ಲ ಜಿಲ್ಲೆಗಳನ್ನು ಭೇಟಿ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಸಹ ಜಿಲ್ಲಾ ಪ್ರವಾಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಪ್ರಧಾನಮಂತ್ರಿಗಳು ಕೂಡ ಈ ಸಂದರ್ಭದಲ್ಲಿ 2 ಬಾರಿ ವಿಡಿಯೋ ಕಾನ್ಫರೆನ್ಸನ್ನು ಮಾಡೋ ಮುಖಾಂತರ ನಮ್ಮ ನೆರವಿಗೆ ಬಂದಿದ್ದಾರೆ. ಆ ದೃಷ್ಟಿಯಿಂದ ಸರ್ಕಾರ ಯಾವುದೇ ಈ ಪ್ರವಾಹ ಸಂದರ್ಭದಲ್ಲಿ ಕಷ್ಟಕ್ಕೆ ಒಳಗಾದಂಥ ಜನರ ಪರವಾಗಿ ನಾವು ನಿಲ್ಲುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ದೀರಿ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರದ ಕೇಂದ್ರ ಸರ್ಕಾರ NDRF ಅಡಿಯಲ್ಲಿ ಏನು ದುಡ್ಡು ಕೊಡ್ತಾ ಇದೆ ಅದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರನೂ ಕೂಡ PWDಗೆ ಇರ್ಬೋದು, ಪವರ್ ಇಲಾಖೆಗಿರ್ಬೋದು, RDPR ಇಲಾಖೆಗಿರ್ಬೋದು, ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀರಿ. ಆ ದೃಷ್ಟಿಯಿಂದ ಈ ಒಂದು ಪ್ರವಾಹದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸಮರ್ಥವಾಗಿ ನಿಭಾಯಿಸಿದೆ ಅನ್ನೋ ಮಾತನ್ನು ತಮ್ಮ ಮೂಲಕ ನಾನು ಸದನಕ್ಕೆ ತಿಳಿಸ್ತಾ ಇದ್ದೀನಿ. ಕ್ಲಾರಿಫಿಕೇಷನ್ಸ್ ಏನಾದ್ರು ಇದ್ರೆ ಕೇಳೋದಿದ್ರೆ ಕೇಳ್ಬಿಡಿ, ಉತ್ತರ ಕೊಟ್ಟಿದ್ದಾರೆ, ಮತ್ತೇನಾದ್ರು ಕ್ಲಾರಿಫಿಕೇಷನ್ಸ್ ಇಲ್ಲ. ಹಾಗಾಗಿ ಇವಾಗ ಪರಿಷತ್ತಿನಿಂದ ಅಧ್ಯಕ್ಷರೇ ಉತ್ತರ ಏನೋ ಸಮರ್ಥಕವಾಗಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಮ್ದೇನು ತಕರಾರು ಇಲ್ಲ. ಅದ ಏನು ಪ್ರಭಾವ ಬಂದದು, ಅತಿವೃಷ್ಟಿ ಮಳೆ ಆಗ್ಯದ, ಮನೆಗಳು ಏನು ಪ್ರವಾಹಕ್ಕೆ ಬಿದ್ದು ಹೋಗ್ಯಾವ. ಸಮರ್ಪಕವಾಗಿ ಸರ್ವೆ ಕಾರ್ಯ ನಡೀತಾ ಇಲ್ಲ. ಯಾರ್ಯಾರು ಸಣ್ಣ ಪುಟ್ಟ ಅಧಿಕಾರಿಗಳು ಹೋಗಿ ಒಂದು A ಅಥವಾ B ಇದ್ದಿದ್ದನ್ನು ಸಿ ಮಾಡೋದು ಅಥವಾ ಸಿ ಇದ್ದಿದ್ದನ್ನು ಬಿ ಮಾಡೋದು, ಈ ರೀತಿ ತಾರತಮ್ಯಗಳ ಆ ಕ್ಷೇತ್ರದಲ್ಲಿ ನಡೀತಾ ಇವೆ. ನಾವೇನು ಹೇಳ್ತೀವಂದ್ರೆ ಅದಕ್ಕೊಂದು ಏನಾದರೂ ಗೈಡ್ಲೈನ್ಸ್ ಮಾಡಿ ಸಮರ್ಪಕವಾಗಿ ಸರ್ವೆ ಮಾಡಿ ಬಡವರಿಗೆ ನ್ಯಾಯ ಒದಗಿಸಿಕೊಡುವಂಥ ಕೆಲಸವನ್ನು ಮಾಡಬೇಕು. ಅದು ಆಗ್ತಾ ಇಲ್ಲ. ಈಗೇನಾಗ್ತದೆ, ನಮ್ಮ ಕ್ಷೇತ್ರದೊಳಗೆ ಎಲ್ಲ ಶಾಸಕರನ್ನು ಬಂದು ಹಿಡ್ಕೋತಾರೆ, ನಮ್ಮದು ಮನೆ ಬಿದ್ದತ್ರಿ, ಅದನ್ನು ಬಿ ಮಾಡುವಾರು ಸಿ ಮಾಡ್ತಾರು, ಇಲ್ಲ ಕೊಡಂಗಿಲ್ಲ, ಹಿಂದೆ ಯಾವಾಗೋ ಬಿದ್ದತೆ ಅಂತ ಹೇಳ್ತಾರೋ. ಈ ಥರ 108 ಆರೋಪ ದಿನನಿತ್ಯ ನಾವು ಉತ್ತರ ಅದನ್ನು ಕೊಡೋದಾಗೈತಿ ನಮ್ಮ ಕ್ಷೇತ್ರದೊಳಗೆ. ದಯಮಾಡಿ ಅದನ್ನು ಅಥವಾ ಯಾವುದೇ ಹಳೆ ಮನೆ ಬಿದ್ದರೂ ಅವ್ರ ಊರಾಗೆ ಮನೆ ಇರಲಿಕ್ಕಂದ್ರೆ ಆ ಮನೆ ಕೊಡಬೇಕು ಅನ್ನುವಂಥದ್ದನ್ನು ಸ್ವಲ್ಪ ಸರ್ಕಾರ ತಿದ್ದುಪಡಿ ಮಾಡಲಿ. ಅಂದ್ರೆ ಮನೆಯೇ ಇಲ್ಲ, ಬಿದ್ದು ಹೋಗ್ಯದ. ಮನೆ ಬಿದ್ದದಕ್ಕಾಗಿ ಇನ್ನೊಂದು ಏನು ನೆಪ ಹೇಳ್ತಾರಂದ್ರೆ, ಏ ಆ ಮನೆಯಾಗ ನೀ ವಸತಿ ಇಲ್ಲ, ನಿನ್ನ ಮನೆಯಾಗ ಲೈಟ್ ಇಲ್ಲ, ಈ ಥರ ಕುಂಟು ನೆಪಗಳನ್ನು ಹೇಳಿ ಮನೆಗಳನ್ನು ಬಡವರಿಗೆ ತಿರಸ್ಕಾರ ಮಾಡುವಂಥ ಕೆಲಸವನ್ನು ಅಲ್ಲಿ ಅಧಿಕಾರಿಗಳು ಮಾಡ್ತಾರೆ. ನಾವು ಸಾಕಷ್ಟು ನಾವು ಹೇಳಿದರೂ ಸಹಿತ ಅವ್ರು ಕೇಳ್ತಾ ಇಲ್ಲ. ಆದರೆ ನಾವು ಹಳ್ಳಿಯಾಗಿ ಹೋಗಿ ಸರ್ವೆ ಮಾಡಲಾರದ ಪರಿಸ್ಥಿತಿ ಒಳಗೆ ಅದೀವಿ ನಾವು. ನಾವು ಹೋದ ತಕ್ಷಣ 100 ಮನೆಗಳನ್ನು ಬಂದು ಮುತ್ತಿಗೆ ಹಾಕ್ತಾರೆ ನಮಗೆ, ನಮ್ಮ ಮನೆಗೆ ಬಿದ್ದತ್ತಿ ಬರೀ, ನಮ್ಮ ಮನೆಗೆ ಬಿದ್ದತ್ತಿ ಬರೀ. ಅಧಿಕಾರಿ ಮಟ್ಟದಲ್ಲಿ ನಾವು ಸರ್ವೆ ಮಾಡ್ತಿರ್ತೀವಿ. ಕೊನೆಗೆ ಒಂದಾದರೂ ರೂಲ್ಸ್ ಮಾಡಿರಿ, ಯಾರಿಗೆ ಮನೆ ಇಲ್ಲ ಊರಾಗ, ಮನೆ ಒಂದೇ ಮನೆ ಇದ್ದಿದ್ದು ಬಿದ್ದಿತ್ತಂದ್ರೆ ಅದನ್ನು ಕಟ್ಟಿಕೊಡುವಂಥ ಕೆಲಸ ಮಾಡಿರಿ. ತೋಟದ ಮನೆ ಈ ರೀತಿ ಮನೆಗಳದನ್ನೇ ಭಾಳ ದೊಡ್ಡ ಅನಾಹುತ ಅದ. ಮತ್ತು ಎರಡನೇದಾಗಿ ಪ್ರವಾಹದೊಳಗೆ ಹೋದ ವರ್ಷದ್ದು 19-20 ಬೆಳೆ ಪರಿಹಾರನೂ ಇನ್ನೂ ಕೆಲವು ಮಂದಿ ಹಳ್ಳಿಯೊಳಗೆ ಒಂದು 4-5% ಬಂದಿಲ್ಲ. ಸಾಕಷ್ಟು ಸಲ ಸರ್ಕಾರದ ಗಮನಕ್ಕೆ ಮಂತ್ರಿಗಳ ಗಮನಕ್ಕೆ ತಂದಿದ್ವಿ, ಅದನ್ನೂ ಸಹಿತ ಅವ್ರೇನು ಹೇಳ್ತಾರೆ, ಅವರು ಆಧಾರ್ ಕಾರ್ಡ್ ಲಿಂಕ್ ಆಗೋದು ಸ್ವಲ್ಪ ಮಿಸ್ಟೇಕ್ ಆಗ್ಯಾವೆ, ಯಾರ್ದೋ ದುಡ್ಡು ಯಾರಿಗೋ ಹೋಗಿ ಜಮಾ ಆಗ್ಯದ, ಮತ್ತೊಬ್ಬ ರೈತರಿಗೆ ಜಮಾ ಆಗ್ಯದ, ಈ ರೀತಿ ತಾರತಮ್ಯ ಆಗ್ಯಾವ. ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಿರತ್ತ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮನೆಗಳದು ಭಾಳ ದೊಡ್ಡ ನಮ್ಮೆಲ್ಲ ಹೆಡೇಕ್, ಪ್ರಭಾವ ಎಲ್ಲಿ ಫ್ಲಡ್ ಬಂದದ, ಎಲ್ಲಿ ಅತಿವೃಷ್ಟಿ ಮಳೆ ಆಗ್ಯದ, ಮನೆಗಳದ ಭಾಳ ದೊಡ್ಡದ ನಮಗೆ ಆತಂಕ ಅದ. ದಯಮಾಡಿ ಒಂದು ಹೇಳಿ ಮಾನ್ಯ ಅಧ್ಯಕ್ಷ ಹೇಳಿದ್ದಾರೆ. ಮಾನ್ಯ ಸಚಿವ ಅಶೋಕ್ನ ಅದಕ್ಕೆ ಕನ್ಸಲ್ಟ್ ಒಂದೇ ಒಂದು ಮಾನ್ಯ ಅಧ್ಯಕ್ಷ ಶಾಸಕ ಅಂತ ಸಿದ್ದು ಸೌದಿ ಹೇಳಿದ್ದು ಅತಿ ಸತ್ಯ ಇದೆ. ಇನ್ನೊಂದು, ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಸಾಲಿನಲ್ಲಿ ಅತಿವೃಷ್ಟಿ 2 ಮಳೆಯಾದ ಸಂದರ್ಭದಲ್ಲಿ ಇನ್ನೂ 9,800 ಚೀಲಕ್ಕಿಂತ ಹೆಚ್ಚು ಮನೆಗಳು ಮಾನ್ಯ ಮುಖ್ಯಮಂತ್ರಿಗಳು ABC ಮಾಡಿ 5,00,000, 3,00,000, 50,000 ಕೊಟ್ಟರೆ ಜನ ಇವತ್ತು ನೆನೆಸ್ತಾ ಇದೆ. ಬಟ್ ಇವತ್ತು 9,800 ಮನೆಗಳ ಬಗ್ಗೆ ಸರ್ಕಾರ ಹಂತದಲ್ಲಿ ಇವತ್ತಿನ ಹೋಗಿ ನಿರ್ಣಯ ಆಗಿಲ್ಲ. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಅದಷ್ಟು ಜನ ಸರ್ಕಾರ 50,000 ಪ್ರತಿ ಒಂದು ವರ್ಷದ 50,000 ಬಾಡಿಗೆ ಕೊಟ್ಟಾಗೂ ಸಹಿತ ಇವತ್ತು ಅದೆಷ್ಟು ಎಲ್ಲ ಜನಕ್ಕೆ ಇವತ್ತು ಸರ್ಕಾರ ಬಗ್ಗೆ ಒಂದು ಕೆಟ್ಟ ದೋಗಣೆಯನ್ನು ಬಿಡ್ತಾ ಇದೆ. ಜೊತೆಗೆ ಶಾಸಕ ಮೇಲೆ ಭಾಳ ಒತ್ತಡ ಹೋಗ್ತಾ ಇದೆ. ಈ ಸಿದ್ದು ಸೌದಿ ಹೇಳಿದ ಎಲ್ಲ ವಿಷಯ ಜೊತೆಗೆ ಇದನ್ನು ಕಳೆದಂಥ
ಸರ್ನೇ ಆದಂಥ ಸಂಪೂರ್ಣವಾದಂಥ 9800 ಬೆಳಗಾವಿ ಜಿಲ್ಲೆ ಬೇಗ ಬೇಗ ರಾಜ್ಯದಲ್ಲಿ ಎಲ್ಲ ಕಡೆ ಆಗಿದೆ. ವಿಶೇಷವಾಗಿ ಹೆಚ್ಚಿನ ಗಮನವನ್ನು ಕೊಟ್ಟು ಅದಕ್ಕೆ ವಿಶೇಷವಾದಂಥ ಅನುದಾನವನ್ನು ಬಿಡುಗಡೆ ಮಾಡಬೇಕಂತೇಳಿ ಮಾನ್ಯ ಸಚಿವನ್ನ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ವಿನಂತಿ ಮಾಡ್ತೀನಿ. ಕಂದಾಯ ಸಚಿವರು ಸರ್ ಒಂದು ನಿಮಿಷ. ವಿಶೇಷವಾಗಿ ಬೆಳಗಾವಿ ನಗರದಲ್ಲಿ ಸರ್ ಮೊದಲನೇ ಹಂತದೊಳಗೆ ಏನು ಅಗಸ್ಟ್ನಾಗ ಮನೆಗಳು ಬಿದ್ದಿದ್ದಾವೆ ಅವು 50%ಗಿಂತ ಹೆಚ್ಚು ಸರ್ವೆ ಆಗಿ ಎಲ್ಲ 100% ಸರ್ವೆ ಆಗಿದ್ದಾವೆ. ಆದರೆ 50% ಅಷ್ಟಲ್ಲಿ ಲಾಗಿನ್ ಮಾಡಿದ್ದಾರೆ ಸರ್. ತಮ್ಮಲ್ಲಿ ತಹಸೀಲ್ದಾರ್ ಅವ್ರನ್ನ ವರದಿಯನ್ನು ತರಿಸ್ಕೊರಿ. ಅಧಿಕಾರಿಗಳು ಮಿಸ್ಟೇಕ್ದಿಂದ ಇವತ್ತು 50% ಮನೆಗಳು ಆ ಲಾಗಿನ್ ಆಗದೇ ಇರೋದರಿಂದ ಇನ್ನ ತನಕ ಅವರಿಗೆ ಅನುದಾನ ಬಂದಿಲ್ಲ. ಇದು ಭಾಳಷ್ಟು ಗಂಭೀರ ವಿಷಯ ಸರ್, ತಮ್ಮ ಗಮನಕ್ಕೂ ತೊಗೊಂಬಂದಿದ್ದೀವಿ. ಅದಕ್ಕೆ ಮೊದಲನೇ ಹಂತದೊಳಗೆ ಎರಡನೇ ಮತ್ತು ಮೂರನೇ ಹಂತದ ನಾ ಕೇಳ್ತಾ ಇಲ್ಲ, ಮೊದಲನೇ ಹಂತದೊಳಗೆ ಏನು ಸರ್ವೆ ಆಗಿದಾವೆ, ಸರ್ವೆ 100% ಆದ ನಂತರ ಲಾಗಿನ್ ಮಾಡಬೇಕಾಗಿತ್ತು, ಅದನ್ನು ಮಾಡದೇ ಇರೋದರಿಂದ ಅಧಿಕಾರಿಗಳು ತಪ್ಪದಿಂದ ಅವು ಉಳಿದಿದ್ದಾವೆ. ಹೀಗಾಗಿ ತಮ್ಮ ಮುಖಾಂತರ ನಾನು ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡೋದೇನಂತಂದರೆ ಆ ವರದಿಯನ್ನು ತರಿಸಿ, ಬೆಳಗಾವಿ ನಗರದ ವರದಿಯನ್ನು ತರಿಸಿ. ಮೊದಲನೇ ಹಂತದೊಳಗೆ ಏನು ಅಗಸ್ಟ್ದಲ್ಲಿ ಬಿದ್ದಂತಹ ಮನೆಗಳದಾವೆ ಅವು ಪೂರ್ಣ ಸರ್ವೆ ಆದಂಥವು, ಅಧಿಕಾರಿಗಳು ತಪ್ಪದಿಂದ ಏನು ಉಳಿದಿದ್ದಾವೆ ಅವಕ್ಕೆ ಹಣ ಬಿಡುಗಡೆ ಮಾಡುವಂಥದ್ದು ಕ್ರಮ ಕೈಗೊಂಡ್ರೆ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ತಮ್ಮ ಮುಖಾಂತರ ಸರ್ಕಾರ ಗಮನಕ್ಕೆ ತರ್ತೀನಿ. ಬೆಳಗ್ಗೆ ಸನ್ಮಾನ್ಯ ಅಧ್ಯಕ್ಷರೇ, ಮನೆಗಳ ವಿಷಯಕ್ಕೆ ಈಗ ಸಂಬಂಧಿಸಿದಂತೆ ನಮ್ಮ ಬೆಳಗಾವಿ ಶಾಸಕರು ಪ್ರಸ್ತಾಪ ಮಾಡಿದಂತೆ ಬ್ಯಾಡಗಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಕೂಡ ಸಾಕಷ್ಟು ಮನೆಗಳಿಗೆ ಬಿದ್ದಿರುವಂಥ ನಿದರ್ಶನಗಳು ಇದ್ದಂಥ ಸಂದರ್ಭದಲ್ಲಿ ಕೂಡ ಅಧಿಕಾರಿಗಳು ಏನು ತಪ್ಪು ನಡೆಸ್ತಾರೆ ಅಂದರೆ ಸಿ ಕೆಟಗರಿ, ಸಿಯಿಂದ ಬಿ ಎ ಕೆಟಗರಿ ಅನ್ನುವಂಥದ್ದನ್ನು ನಾವು ಸರ್ಕಾರ ನಿರ್ದೇಶ ಕೊಟ್ಬಿಡ್ತು. ಕೊಟ್ಟಿರುವಂಥದ್ದು ಸಿ ಕೆಟಗರಿಗೆ 50,000 ರೂಪಾಯಿ, ಅದು 27% ಆದರೆ ಬಿ ಕೆಟಗರಿ ಪರಿವರ್ತನೆ ಆಗ್ತತಿ ಅಂತ ಹೇಳ್ತಾರೆ. 24% ಬಿದ್ದವನು, 35% ಬಿದ್ದವನಿಗೂ ಬಿ ಕೆಟಗರಿ ಮತ್ತು ಎ ಕೆಟಗರಿಯ ವ್ಯತ್ಯಾಸ ಇವತ್ತು 50,000ದ ಬದಲಾಗಿ 1.5 ಲಕ್ಷ ಅದು ಬಿದ್ದಿರುವಂಥದ್ದು ಎಷ್ಟು ನುಕ್ಸಾನ್ ಆಗೈತಿ ಅಷ್ಟಕ್ಕೆ ನಿರ್ಧರಿಸಿ ಅಧಿಕಾರಿಗಳಿಗೆ ಒಂದು ಸುತ್ತೋಲೆಯನ್ನು ಹೊಂಡಿಸಿದ್ರೆ ಬಿದ್ದಿರುವಷ್ಟು ಹಣವನ್ನು ಕೊಡಲಿಕ್ಕೆ ಕೂಡ ಸಾಧ್ಯವಾಗ್ತಿತ್ತು. 50,000ದ ಬದಲಾಗಿ 5 ಲಕ್ಷ ಕೊಡುವಂಥದ್ದು ಅಧಿಕಾರಿಗಳಿಗೆ ಅವರಿಗೆ ಬಲು ಸಂಕುಚಿತ ಮನೋಭಾವನೆಯಿಂದ ಅವರು ಕೂಡ ಬೆಲೆ ನಿರ್ಧರಿಸುವಂಥದ್ರಲ್ಲಿ ಎಡವಿದಂಥ ನಿದರ್ಶನಗಳು ಭಾಳಷ್ಟು ಇರಬೇಕಾದಂಥ ನನ್ನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೂಡ ಮುಖ್ಯಮಂತ್ರಿಗಳ ಮುಖಾಂತರ ನಾನು ಕೂಡಲೇ ಏನು ನೆಪ ಹೇಳದೆ ಹಣ ಕೂಡಲೇ ಬಿಡುಗಡೆ ಮಾಡಿ ಅನ್ನುವಂಥ ಸಂದೇಶವನ್ನು ಪತ್ರದ ಮುಖಾಂತರ ನಾನು ಬರೆಸಿಕೊಂಡು ಹೋಗಿದ್ದೆ. ಆದರೂ ಕೂಡ ಅಲ್ಲಿ ಅಧಿಕಾರಿಗಳು ಇದು ಬದ್ದಿರುವ ಭಾಗ 27% ಬಿದ್ದಿದೆ, ಅದಕ್ಕೆ 5 ಲಕ್ಷ ರೂಪಾಯಿ ಹಣ ಕೊಡೋಕ್ಕಾಗಲ್ಲ, 3 ಲಕ್ಷನೂ ಕೊಡೋಕ್ಕಾಗಲ್ಲ, 50,000 ಬದಲಾಗಿ ನಮಗೆ ಬಿದ್ದಿರುವಷ್ಟು ಮನೆಗೆ ಹಣ ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಏನಾದರೂ ನಮಗೆ ನಿರ್ದೇಶನ ಕೊಟ್ಟಿದ್ರೆ ನಾವು ಕೊಡಲಿಕ್ಕೆ ಸಾಧ್ಯವಾಗಿ ಪ್ರಯತ್ನ ಮಾಡ್ತಿದ್ವಿ. ನಮಗೆ ಭಾಳಷ್ಟು ಇದ್ದು ಸಿ ಮಾಡಿದ ನಿದರ್ಶನಗಳು ಅದಾವು. ಅಧಿಕಾರಿಗಳ ತಪ್ಪಿನಿಂದನೂ ಕೂಡ ಸರ್ವೆ ಕಾರ್ಯದಲ್ಲಿ ಅನೇಕ ಕುಟುಂಬಗಳಿಗೆ ಹಾನಿಯಾದಂಥ ಇವತ್ತು ನಿದರ್ಶನಗಳು ನಮ್ಮ ಕಣ್ಣಿಗೆದರಿ ಕಾಣ್ತವು. ಯಾವುದಾದ್ರೂ ನಾವು ಇವತ್ತು ಸ್ಥಳೀಯ ಸಂಸ್ಥೆಯ ಚುನಾವಣೆ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಚಿವರಲ್ಲಿ ಕೂಡ ನಾನು ಅಲ್ಲಿ ಏನಾದರೂ ನಾವು ಇವತ್ತು ಸಮಸ್ಯೆಗೆ ಹೋದರೆ ಮನೆ ಬಿದ್ದವ್ರಿಗೆ ಸೀದಾ ಪರಿಹಾರ ಕೊಡಿಸುವಲ್ಲಿ ನಿಮ್ಮ ಸರ್ಕಾರ ಸಂಪೂರ್ಣ ವಿಫಲವಾಗೈತಿ ಅನ್ನುವಂಥ ಸಂದೇಶವನ್ನು ಗ್ರಾಮಸ್ಥರು ಕೂಡ ಅನೇಕ ನಿವೇದನೆಗಳನ್ನು ನಮ್ಮ ಮುಖಂಡರು ಕೊಡ್ತಾ ಇದ್ದಾರೆ. ಅದಕ್ಕೆ ಅದು ಸರ್ಕಾರ ಒಂದು ಈಗೇನು ಆಗಿರುವಂಥ ಅಲ್ಲಿ ವಾಸಿದ್ದಿಲ್ಲ, ಬೀಳುವಂಥ ಮನೆಯೊಳಗೆ 2 ತಿಂಗಳ ಮಳೆ ಸುರಿಯುವಂಥ ಅತಿವೃಷ್ಟಿ ಹಾನಿ ಆದಂಥ ಸಂದರ್ಭದಾಗ ಬೀಳುವಂಥ ಮನೆ ಬಿಟ್ಟು ಬೇರೆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯತೆ ಕೂಡ. ಅದನ್ನು ಅವ್ರು ಏನಂತ ನಿದರ್ಶನ ಕೊಡ್ತಾರಂದ್ರೆ ಆ ಮನೆಯಲ್ಲಿ ವಾಸ ಇದ್ದಿಲ್ಲ, ನಾವು ಹೋದಾಗ ಅಂದ್ರೆ ಗಡಿಗೆ ಚಟಿಗೆ ಅವರು ಗಂಗಾಳ ಇದ್ದಿಲ್ಲ ಅಂತ ಇದನ್ನೊಂದ ನೆಪವನ್ನು ಇಟ್ಟು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಲ್ಲಿ ಮನೆ ಪರಿಹಾರವನ್ನು ಕೊಡೋದರಲ್ಲಿ ಸಂಪೂರ್ಣ ಅಲ್ಲಿ ನೂನ್ಯತೆಯಿಂದ ನಮಗೆ ಪರಿಹಾರ ಘೋಷಣೆ ಮಾಡಿದಂಥ ನಿದರ್ಶನ ಐತಿ. ಅದಕ್ಕೆ ಸಚಿವರು ಕೂಡ ಅದಕ್ಕೆ ಉತ್ತರ ಕೊಡಬೇಕಂತ ಅಲ್ಲಿ ನನ್ನ ಕಳಕಳಿ ವಿನಂತಿಯ ನಿಮ್ಮ ಪರವಾಗಿ ಮಾಡಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ನಾನು ಪ್ರಶ್ನೆ ನಿಲುವಳಿ ಸೂಚನೆ ಬಂದಿರೋವಂಥದ್ದು ಕಳೆದ ಈ ವರ್ಷದಲ್ಲಾದಂಥ ಪ್ರವಾಹದ ಸಂಬಂಧಪಟ್ಟಂತೆ. ಆದರೆ ನಮ್ಮ ಸದಸ್ಯರು ಕಳೆದ ವರ್ಷ ಆದದ್ದು ಕೂಡ ಪ್ರಸ್ತಾವ ಮಾಡಿದ್ದಾರೆ, ಆದರೂ ಕೂಡ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಕಳೆದ ಬಾರಿ ಬೆಳೆ ಪರಿಹಾರ ಐಡೆಂಟಿಫಿಕೇಷನ್ ಆಗಿದ್ದಂಥದ್ದು 1,532.19, ಇದುವರೆಗೂ ಅವ್ರಿಗೆ ವಿತರಣೆ ಮಾಡಿರುವಂಥದ್ದು 1,232 ಕೋಟಿ ರೂಪಾಯಿ ಹಣವನ್ನು ವಿತರಣೆ ಮಾಡಿದರು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ.
ಅದೇ ರೀತಿ ಈ ಕಟ್ಟಡ ಮನೆಗಳಿಗೆ ಹಾನಿಯಾದಂಥವ್ರಿಗೆ 1732 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದಿರಿ, ಬಾಡಿಗೆ ಸೇರಿಸಿ ಬಿಡುಗಡೆ ಮಾಡಿದಿರಿ. ಈಗ ನಮ್ಮ ಪಾಟೀಲ್ರು ಬೆಳಗಾವಿ ವಿಚಾರವಾಗಿ ಸಂಬಂಧಪಟ್ಟ ಹೇಳಿದರು, ಹಿಂದೆ ಏನು ಐಡೆಂಟಿಫಿಕೇಷನ್ ಮಾಡಿತ್ತು, ನಾವು ಪ್ರವಾಹ ಬಂದಂಥ ಒಂದು ತಿಂಗಳ ಅವಧಿಯಲ್ಲಿ ಮನೆ ಯಾವುದ್ಯಾವ್ದು ಬೀಳುತ್ತೋ ಅದನ್ನು ಮಾತ್ರ ತಗೊಳ್ಳೋಕ್ಕೆ ಒಂದು ಇದಾಗಿತ್ತು. ಸೊ ಈಗೇನಾಗಿದೆ, ಹೊಸದಾಗಿ ಒಂದು 30,000 ಬಂದಿದೆ. ಈಗ ನಮ್ಮದು ಬಿದ್ದೋಗಿತ್ತು, ಆಗ ಸರ್ವೆ ಮಾಡಿಲ್ಲ ಅಂಥೇಳಿ. ಬೆಳಗಾವಿ ವಿಚಾರ ಬೇರೆ, ಬೆಳಗಾವಿದು ಇದು ಸಾಫ್ಟ್ವೇರ್ ಸರಿ ಇರಲಿಲ್ಲ ಅಂಥೇಳಿ ನನಗೆ ಗಮನ ತಂದಿದ್ದಾರೆ ಮುಖ್ಯಮಂತ್ರಿಗಳು. ಬೆಳಗಾವಿಯಲ್ಲಿ ಏರ್ಪೋರ್ಟಲ್ಲಿ ಸಭೆ ಮಾಡಿದಾಗ ಕೂಡ ಅಲ್ಲಿನೆಲ್ಲ ಶಾಸಕರು ಕೊಟ್ಟಿದ್ದಾರೆ. ಇಷ್ಟು ಕೂಡ 9,000 ಮನೆ ಹೊಸದಾಗಿ ಆ್ಯಡ್ ಆಗೋಕ್ಕೆ ಕೇಳ್ತಾ ಇದ್ದಾರೆ ಬೆಳಗಾವಿಯಲ್ಲಿ. ಈಗಾಗಲೇ ಪ್ರಸ್ತಾವವನ್ನು ನಾನು ಆರ್ಥಿಕ ಇಲಾಖೆಗೆ ಕಳಿಸ್ಕೊಡ್ತೀನಿ. ಯಾಕಂದರೆ ಸುಮಾರು 6-7 ಸಾವಿರ ಕೋಟಿ ರೂಪಾಯಿ ಹಣ ಬೇಕಾಗ್ತೈತೆ. ಈಗ ಹೊಸದಾಗಿ 30,000 ನಾವು ಸೇರಿಸ್ತಾರೆ, ಹೊಸದಾಗಿ 6-7 ಸಾವಿರ ಕೋಟಿ ರೂಪಾಯಿ ಹಣ ಬೇಕಾಗ್ತೈತೆ. ಆ ದೃಷ್ಟಿಯಿಂದ ನಮ್ಮ ದೃಷ್ಟಿ ಇರೋದಂತೂ ಪ್ರವಾಹದ ಸಂದರ್ಭದಲ್ಲಿ ಏನು ಹಾನಿಯಾಗಿತ್ತು ಅದನ್ನು ಮಾತ್ರ ಲೆಕ್ಕಕ್ಕೆ ತೊಗೊಂಡಿದ್ದಾರೆ. ಇನ್ನೊಂದು, ಕೆಲವು ನಮ್ಮ ಶಾಸಕರು ಹೇಳಿದ್ರು ಸೀರದನ್ನ ಬಿ ಮಾಡಿ ಬೀರದ ಈ ಥರದ್ದೆಲ್ಲ ಆಗಿದೆ ಅಂತ. ಅದನ್ನು ನಾನು ಬೇರೆ ಬೇರೆ ಕಡೆ ಜಿಲ್ಲೆಗಳಿಗೆ ಹೋದಾಗ ಭೇಟಿ ಮಾಡಿದಾಗ ಅಧಿಕಾರಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದೀನಿ ನಾನು. ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡದಿಂದ ಬದಲಾವಣೆಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಆ ಥರ ಮಾಡಿದ್ರೆ ಶಿಸ್ತಿನ ಕ್ರಮಗಳನ್ನು ಅಧಿಕಾರಿಗಳ ಮೇಲೆ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಈಗ ಏನಾಗ್ತದೆ, ಪಕ್ಕದ ಮನೆಯವ್ರಿಗೆ 5,000 ಬಂದಿರ್ತದೆ, ನನ್ನ ಮನೆಗೆ 50,000 ಕೊಟ್ಟಿದ್ದಾರೆ, ನನಗೂ 5 ಲಕ್ಷ ಕೊಡಿ ಅನ್ನೋ ಒಂದು ವ್ಯವಸ್ಥೆಗಳು ಅಲ್ಲಿ ಪೊಲಿಟಿಕಲ್ ಆಗಿ ಬೇರೆ ಬೇರೆ ದೃಷ್ಟಿಯಿಂದ ಆಗ್ತಾ ಇದೆ. ಅದು ನ್ಯಾಚುರಲ್ಲಾಗಿ ಎಮ್ ಎಲ್ ಎಗಳ ಮೇಲೆ ಒತ್ತಡ ಹಾಕ್ತಾರೆ, ಅವ್ರಿಗೆ ಯಾರಿಗೋ ಸಿಕ್ಕಿದೆ ನನಗೆ ಕೊಡಿಸಿ ಅಂತ. ಈ ಥರದ್ದೆಲ್ಲ ಬರ್ತಾ ಇದೆ. ಈಗ ಬಂದಿರೋದ್ರಿಂದ ನಾವು ಈಗಾಗಲೇ ಅದನ್ನು ಹೆಚ್ಚುವರಿಯಾಗಿ ಬಂದಿರತಕ್ಕಂಥ ಏನು ಮನೆಗಳಿದೆ ಇದ್ರ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಈಗಾಗಲೇ ಅನುಮೋದನೆಗೆ ನಾವು ಕಳಿಸಿದಿರಿ. ಈ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆನೂ ಹಲವಾರು ಬಾರಿ ನಮ್ಮ ಶಾಸಕರುಗಳು ಮನವಿಯನ್ನು ಮಾಡಿದ್ದಾರೆ. ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡ್ತೀನಿ, ಇದನ್ನು ಹೊಸ ಅಡಿಷನ್ ಹೇಗೆ ಮಾಡಬೇಕು. ಆದರೂ ಕೂಡ ನಾನು ಸದನದ ಮುಖಾಂತರ ರಾಜ್ಯದ ಜನತೆಗೆ ನಾನು ಕೇಳ್ಕೊಳ್ಳೋವಂಥದ್ದು, ಈಗಾಗಲೇ ನಾವು ಮನೆಗೆ ಹಣವನ್ನು ಬಿಡುಗಡೆ ಮಾಡಿದ್ದೀರಿ. ಹಣ ಬಿಡುಗಡೆ ಮಾಡಿರೋ ಹಣ ನಾವು ಯಾರ್ಯಾರಿಗೆ 1 ಲಕ್ಷ ರೂಪಾಯಿ ಇನ್ಸ್ಟಾಲ್ಮೆಂಟ್ ಫಸ್ಟ್ ಇನ್ಸ್ಟಾಲ್ಮೆಂಟ್ ಕೊಡು, ಅಷ್ಟು ಜನ ತೊಗೊಂಬಿಟ್ಟಿದ್ದಾರೆ, ಒಬ್ಬರು ಮಿಸ್ ಆಗಿಲ್ಲ. ಸೊ ಇದಾದ ಮೇಲೆ 1 ವರ್ಷ ಆಗಿದೆ, 1 ವರ್ಷ ಆದರೂ ಕೂಡ ಇನ್ನೂ 2ನೇ ಕಂತು 3ನೇ ಕಂತು 4ನೇ ಕಂತು 5ನೇ ಕಂತು ತೊಗೊಬೇಕಾಗಿತ್ತಲ್ಲ, ಇನ್ನೂ ಬರ್ತಾ ಇಲ್ಲ. 2ನೇ ಕಂತಕ್ಕೆ ಒಂದು 15% ತೊಗೊಂಡಿದ್ದಾರೆ, 3ನೇ ಕಂತು 5% ತೊಗೊಂಡಿದ್ದಾರೆ. ಈ ಥರ ನಾವು ಮುಖ್ಯಮಂತ್ರಿಗಳು ಸ್ವತಃ ಪತ್ರ ಬರೆದಿದ್ದೀನಿ, ನಾನು ಸ್ವತಃ ಪತ್ರ ಬರೆದಿದ್ದೀನಿ ಎಲ್ಲರಿಗೂ, ನಮ್ಮ ಜಿಲ್ಲಾಧಿಕಾರಿಗಳು ಪತ್ರ ಬರೆದಿದ್ದಾರೆ. ಸೊ ಯಾರಿಗೂ ಅಂದರೆ ನಾವು ಸರ್ಕಾರದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ PD ಅಕೌಂಟಲ್ಲೂ ಕೂಡ ಸುಮಾರು 800 ಕೋಟಿಗೆ ಹೆಚ್ಚು ಹಣ ಇದೆ ಈಗ ಎಲ್ಲ ಅಕೌಂಟಲ್ಲಿದೆ. ಆದರೂ ಕೂಡ ಜನ ಈ ಸಂದರ್ಭದಲ್ಲಿ ಮುಂದೆ ಬಂದು ಪಡಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನು ಕೂಡ ನಮ್ಮ ಯಾರ್ಯಾರು ಅಲ್ಲಿ ಜಿಲ್ಲಾ ಇದರ ಇನ್ಚಾರ್ಜಸ್ ಇದ್ದಾರೋ ಅವ್ರಿಗೂ ಕೂಡ ನಾನು ಸೂಚನೆಯನ್ನು ಕೊಡ್ತೀನಿ. ಈಗ ಕೊಟ್ಟಿರೋ ಮನೆಗಳದೇ ಹಣ ಪಡಿತಾ ಇಲ್ಲ, ಅದರಿಂದ ಹೊಸದಾಗಿ ಹಣ ಸೇರ್ಪಡೆ ಮಾಡ್ಕೊಳೋವಂಥದ್ದಕ್ಕೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಯಾರು ಹೊಸದಾಗಿ ಕೊಟ್ಟಿದ್ದಾರೋ ಸುಮಾರು 30,000 ಇರ್ಬೋದು ಮನೆಗಳು, ಬೆಳಗಾವಿದ ಒಂದೇ 9,000 ಇದೆ, ಅದನ್ನು ಕೂಡ ಪರಿಶೀಲನೆಯಲ್ಲಿ ಆರ್ಥಿಕ ಇಲಾಖೆ ಜೊತೆ ಪರಿಶೀಲನೆ ಮಾಡಿ ಕ್ರಮಗಳನ್ನ ಕೈಗೊಳ್ತೀನಿ. ಸರ್, ಬೆಳಗಾವಿದ ಪ್ರಕರಣ ಏನಾಗಿದೆ, ಬೆಳಗಾವಿ ನಗರದ್ದು ಸರ್ವೆ ಮೊದಲನೇ ಆಗಸ್ಟ್ನಾಗ ಏನು ಬಿದ್ದಿದ್ದಾವ ಆ ಮನೆಗಳೆಲ್ಲ ಸರ್ವೆ ಆಗಿದ್ದಾವೆ ಸುಮಾರು 1800-1800 ತನಕ. ಆ ಎಲ್ಲ ಲಾಗಿನ್ ಮಾಡಬೇಕಾಗಿತ್ತು, ಅಧಿಕಾರಿಗಳ ತಪ್ಪದಿಂದ ಅರ್ಧ ಲಾಗಿನ್ ಆಗಿದ್ದಾವೆ, ಅರ್ಧ ಉಳಿದವ. ನಾವು 2ನೇ 3ನೇ ಹಂತದ್ದು ನವಂಬರು ಡಿಸೆಂಬರ್ದು ಕೇಳ್ತಾ ಇಲ್ಲ. ತಾವು ಅದನ್ನು ವರದಿ ತರಿಸಿ ಮೊದಲನೇ ಹಂತದೊಳಗೆ ಬಿದ್ದಂಥ ಮನೆಗಳಿಗೆ ಎಲ್ಲ ಕಡೆ ಕೊಟ್ಟಿದ್ದೀರಿ ನೀವು, ಬೆಳಗಾವಿ ನಗರ ಒಂದು ಬಿಟ್ಟು. ಬೆಳಗಾವಿ ನಗರದ ಬಿಡೋಕೆ ಸರ್ಕಾರ ತಪ್ಪಲ್ಲ, ಅಲ್ಲಿ ಇದ್ದಂಥ ಅಧಿಕಾರಿಗಳು ಲಾಗಿನ್ ಮಾಡದೇ ಇರೋದ್ರಿಂದ. ಹಿಂಗಾಗಿ ಅದು ವರದಿಯನ್ನು ತರಿಸಿ ಆ ಆಗಸ್ಟ್ನಾಗ ಬಿದ್ದಂಥ ಮನೆಗಳು ಎಷ್ಟು ಸರ್ವೆ ಆಗಿದ್ದಾವೆ ಅಷ್ಟು ಹಣ ಬಿಡುಗಡೆ ಮಾಡೋಕ್ಕೆ ಕ್ರಮ ಕೈಗೊಳ್ಳ್ರಿ. ಯಾಕಂದ್ರೆ ನಾವು ನವಂಬರ್ದು ಕೇಳ್ತಾ ಇಲ್ಲ, ಡಿಸೆಂಬರ್ನಾಗೂ ಅದು 2ನೇ ಮತ್ತು 3ನೇ ಹಂತದಾಗೂ ನಮ್ಮಲ್ಲಿ ಬಿದ್ದಿದ್ದಾವೆ. ಆದರೆ ಮೊದಲನೇ ಹಂತದೊಳಗೇ ಈಗ ನನ್ನಲ್ಲೇ ನಾ ಏನಿರ್ತೀನಿ, ನನ್ನ 2-3 ಮನೆ ಬಿಟ್ಟು ಸರ್ವೆ ಆದಂಥವನಿಗೆ ಹಣ ಬಂದದ, ಅದಕ್ಕಿಂತ ಮೊದಲು 15 ದಿವಸ ಸರ್ವೆ ಆಗಿದ್ದ ಅವಂಗೆ ಬಂದಿಲ್ಲ. ಅಂದರೆ ಲಾಗಿನ್ ಮಾಡದೇ ಇರೋದ್ರಿಂದ ಈ ಸಮಸ್ಯೆ ಉದ್ಭವ ಆಗಿದೆ ಸರ. ಅದಕ್ಕೆ ಅದನ್ನು ವಿಶೇಷವಾಗಿ ನೀವು ಜಿಲ್ಲಾಧಿಕಾರಿಗಳಿಂದ ಬೆಳಗಾವಿ ನಗರ, ಬೆಳಗಾವಿ ಉತ್ತರ ಮತ್ತು ದಕ್ಷಿಣ 2 ಮತಕ್ಷೇತ್ರ ವ್ಯಾಪ್ತಿಯೊಳಗೆ ಬರುವಂತಹ ಏನು ಮೊದಲೇ ಹಂತದೊಳಗೆ ಆಗಸ್ಟ್ನಾಗ ಏನು ಸರ್ವೆ ಆಗಿದ್ದಾವೆ ಆ ಸರ್ವೆ ಒಳಗೆ ಲಾಗಿನ್ ಮಾಡದೇ ಇರುವಂಥದ್ದು ಅಧಿಕಾರಿಗಳು ತಪ್ಪದಿಂದ
ಅದನ್ನು ಸರಿಪಡಿಸುವಂಥದ್ದು ವಿನಂತಿ ತಮ್ಮ ಮುಖಾಂತರ ನಾನು ಮಂತ್ರಿಯವ್ರಿಗೆ ಮಾಡ್ತೀನಿ. ಈಗಾಗಲೇ ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಬೆಳಗಾವಿ ಸಂಬಂಧ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ನಾನು ಕಳಿಸ್ಕೊಟ್ಟಿದ್ದೀನಿ ಏನೇನು ಮನೆಗಳು ಸೇರ್ಪಡೆ ಮಾಡಬೇಕು ಅಂತ ಹೇಳಿದ್ದಾರೆ ಶಾಸಕರು, ಅದನ್ನು ಕಳಿಸ್ಕೊಡ್ತೀನಿ. ಈ ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಮನೆಗಳನ್ನು ಬೇಕು ಬೇಕು ಅಂತಲೇ ಬಿಟ್ಟೋಗಿದ್ದಾರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ. ಇಂಜಿನಿಯರ್ಗಳು ಪರ್ಸೆಂಟೇಜ್ ಹಾಕ್ದೇ ಮನೆ ಸಂಪೂರ್ಣವಾಗಿ ಬಿದ್ದಿದ್ದರು, 50% ಬಿದ್ದರೂ ಕೂಡ ಒಂದು 5% 6% ಲಾಸ್ ತೋರಿಸ್ತಾ ಇದ್ದಾರೆ. ಹೀಗಾಗಿ ನಮ್ಮ ನನ್ನ ಕ್ಷೇತ್ರದಲ್ಲೇ ಸಾಕಷ್ಟು ಜನ ರೈತರು ನನ್ನ ಹತ್ರ ಬಂದು ಗೋಳಾಡ್ತಾ ಇದ್ದಾರೆ. ಪ್ರತಿನಿತ್ಯನೂ ಕೂಡ ತಹಸೀಲ್ ಆಫೀಸಿಗೆ ಅಲಿತಾ ಇದ್ದಾರೆ ಇವತ್ತಿಗೂ ಕೂಡ. ಅದಕ್ಕೆ ಯಾರು ಬಿಟ್ಟೋಗಿರ್ತಾರೆ ಇನ್ನೊಮ್ಮೆ ಅದನ್ನು ತನಿಖೆ ಮಾಡ್ತಾರೆ. ಅವ್ರು ಬಿದ್ದಿದ್ರು ಕೊಡ್ರಿ, ಬಿದ್ದ ಮನೆಗೆ ಮಾತ್ರ ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಬಿಳದೇ ಇರೋ ಮನೆಗೆ ಕೊಡೋದು ಬೇಡ, ಒಂದು ಪೈಸೆ ಕೊಡೋದು ಬೇಡ. ಬಿದ್ದ ಮನೆಗಳಿಗೆ ಯಾಕೆ ಕೊಡ್ತಾ ಇಲ್ಲ, ಅನ್ನೇ ಯಾಕೆ ಮಾಡ್ತಾ ಇದ್ದಾರೆ? ಆ ಒಂದು ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು, ಅದನ್ನು ತನಿಖೆ ಮಾಡಿಸಿ ನಮಗೆ ಇನ್ನು ಬೇರೆ ಉಳಿದಂಥ ಏನು ರೈತರ ಮನೆಗಳು ಬಿದ್ದಿದ್ದಾವೆ ಅವಕ್ಕೂ ಅವರಿಗೂ ಕೂಡ ಒಂದು ಸರ್ಕಾರದ ಸಹಾಯ ಅನುದಾನ ಸಿಗೋ ರೀತಿಯಲ್ಲಿ ಮಾಡಬೇಕಂತೇಳಿ ಮಂತ್ರಿಗಳಲ್ಲಿ ತಮ್ಮ ಮಾನ್ಯ ಸಚಿವರು ಭಾಳಷ್ಟು ಡೀಟೇಲ್ಸ್ನ ಕೊಟ್ಟಾಗಿದೆ. ಇವಾಗ ಹೊಸದಾಗಿ ಇಷ್ಟೆಲ್ಲ ಹಣ ಬೇಕು ಮತ್ತು ಇಷ್ಟೆಲ್ಲ ಕ್ಲಾರಿಫಿಕೇಶನ್ಸ್ ಎಲ್ಲದನ್ನು ಕೊಟ್ಟಿದ್ದಾರೆ. ಮತ್ತೆ ಇದನ್ನ ಎಳ್ಕೊಂಡು ಹೋಗೋದು ಬೇಡ, ಯಾಕಂದ್ರೆ ಈಗ ಹೊಸದಾಗಿ ಏನು ಸೇರಿಸ್ತಾ ಇದ್ದಾರೆ ಭಾಳಷ್ಟು ಮನೆಗಳದ್ದು ಏನಿದ್ದಾವೆ ಪೆಂಡಿಂಗ್ ಇದ್ದಾವೆ ಅವನ್ನ ಆಮೇಲೆ ನೋಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲ, ಮೈಕ್ ಸ್ಪೀಕರ್ ಇಲ್ಲ ರೀ. ತಪ್ಪು ಮಾಡಿ ಅಧಿಕಾರಿಗಳು ತಪ್ಪು ಮಾಡಿ ನಮ್ಮನ್ನು ನಮ್ಮ ಮನೆ ಲಿಸ್ಟ್ನಲ್ಲಿ ಸೇರಿಸಿಲ್ಲ, ನಮ್ಮನೆ ಯೋಗ್ಯ ಇಲ್ಲ ಅಂತ ಹೇಳ್ತಾ ಇದಾರೆ ಅಂತೇಳಿ ಬಿದ್ದ ಮನೆಗಳಿಗೆ ತನಿಖೆ ಮಾಡಿಸ್ಬಿಡ್ಲಿ, ಇಲ್ಲಾಂದ್ರೆ ಅವ್ರು ಬಿದ್ದಿಲ್ಲ ಅಂತ ಹೇಳಿ ತನಿಖೆ ಮಾಡಿಸ್ಬಿಡಿ. ಒಂದು ಮಿನಿಟ್, ನಂದು ಸೇರಿಸಿ ಉತ್ತರ ಕೊಡ್ರಿ ಸಚಿವರೇ. ಯಾರ್ಯಾರು ಈ ಥರ ತಹಸೀಲ್ದಾರ್ಗಳು, ಮೋಸ್ಟ್ಲಿ ಎಲ್ಲ ಇನ್ಚಾರ್ಜ್ ತಹಸೀಲ್ದಾರು ಆ ಥರ ಇದ್ದಾರೆ ಅವರು, ಬೇಕಾದ್ರೆ ಅವರು ಇದು ಕೊಟ್ರೆ ಆ ತಹಸೀಲ್ದಾರ್ನ ಇಮಿಡಿಯೇಟ್ ತಂದು ಕೊಡಿ. ವೈಯಕ್ತಿಕ ಅದನ್ನೊಂದು ತನಿಖೆ ಮತ್ತು ಇಂಜಿನಿಯರ್ ಏನು ಸರ್ವೆಕ್ಕೆ ಹೋಗಿರ್ತಾರಲ್ಲ ಅವ್ರು ಮಾಡಿರ್ತಕ್ಕಂಥ ಹಗರಣೆ ಇದು. ತಹಸೀಲ್ದಾರ್ದಲ್ಲೇ ಇದು, ತಹಸೀಲ್ದಾರಿಗೆ ರಿಪೋರ್ಟ್ ಬಂದರೆ ಅವ್ರು ಮಾಡೇ ಮಾಡ್ತಾರೆ ಸರ್. ಅವ್ರ ರಿಪೋರ್ಟ್ ಈ ರೀತಿ ಕೊಟ್ಟಿದ್ರೆ ನಾನು ಮಾಡೋಕೆ ಆಗ್ತಾ ಇಲ್ಲ ಅಂತ ತಹಸೀಲ್ದಾರ್ ತಮ್ಮ ಅಸಹಾಯಕತೆ ತೋಡ್ಕೊಳ್ತಾ ಇದ್ದಾರೆ. ತಹಸೀಲ್ದಾರ್ ಆಗಲಿ ಇಂಜಿನಿಯರ್ ಆಗಲಿ ಯಾರೇ ಆಗಲಿ ಆ ಥರದ ತಪ್ಪು ಮಾಡಿ ಕೊಟ್ಟರೆ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಕ್ರಮ. ಒಂದು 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 ಉದಾಹರಣೆ ಮಾನ್ಯ ಅಧ್ಯಕ್ಷರೇ, ಡೌಳೇಶ್ವರ ಅಂತ ನನ್ನ ಕ್ಷೇತ್ರದ ಗ್ರಾಮ ಇದೆ, 20 ಮನೆಗಳನ್ನು ಏ ಇದ್ದು ಅವರು 50,000 ರೂಪಾಯಿ ಪ್ರತಿ ಮನೆಗೆ ದುಡ್ಡು ಕೊಡಲಿಲ್ಲ ಅಂತ ಹೇಳಿಸಿಂದ ಅವರು B1 ಮಾಡ್ಯಾರ ಅಂದರೆ ಅವ್ರು ಕಟ್ಕೋತ ಬಂದಿದ್ದಾರೆ. ಅದನ್ನು 5 ಲಕ್ಷ ಇದ್ದಿದ್ದ 3 ಲಕ್ಷ ಇಳಿಸ್ಯಾರ. ಅಲ್ಲಿ ಒಬ್ಬ ಕೇಸ್ ವರ್ಕರ್, ಅವ್ರ ಮ್ಯಾಗೆ ಏನು ಸೂಕ್ತ ಕ್ರಮ ತಗೋತೀರಿ ಹೇಳ್ರಿ? ಅದನ್ನು ಹೇಳ್ಬೇಕಲ್ಲ. ಪಾಪ ಅವ್ರೇನು ಪಾಪ ಮಾಡ್ಯಾರ, ಅವ್ರು ಬಾಂಡ್ ಬರೆದು ಕೊಟ್ಟಾರ. ನಾವು 5 ಲಕ್ಷ ಮನೆ ಕಟ್ಟಿ ಸಂಪೂರ್ಣ ಮನೆ ಡಿಸ್ಮೆಟಲ್ ಮಾಡಿ ಕಟ್ಕೋತೀವಿ ಅಂತ ಕಟ್ಕೊಳತ್ಯಾರ. ಅವರು 50,000 ರೂಪಾಯಿ ದುಡ್ಡು ಅವ್ರಿಗೆ ಆಗಿ ಅಲ್ಲಿ ಕೇಸ್ ವರ್ಕರ್ ಕೊಡಲಿಲ್ಲ ಅಂತ ಅವ್ರ ಮನೆಯನ್ನು 3 ಲಕ್ಷದ ಮನೆಗಳನ್ನು ಮಾಡ್ಯಾರ. ಯಾರು ಏನು ಪಾಪ ಮಾಡಿರ್ಬೇಕು ಅವರು? ಇಂಥೆಲ್ಲ ತಪ್ಪುಗಳನ್ನು ನಡೀತಾ ಅದ್ರ ಮ್ಯಾಗೆ ಸೀರಿಯಸ್ ಆಕ್ಷನ್ ಮಾಡಿ ಒಂದು 10 ಬಂದಿನ ಸಸ್ಪೆಂಡ್ ಮಾಡ್ರಿ. ನಾನು ಈಗಾಗಲೇ ಹೇಳಿದ್ದೀನಿ, ಆ ತರ ಯಾರು ಅಧಿಕಾರಿ ಇದ್ದಾರೆ ಅಧಿಕಾರಿಗಳು ಗಮನ ತಂದ್ರೆ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಕ್ರಮ ತೆಗೆದು. ಇಮಿಡಿಯೇಟ್ ಈಗ ಮುಂದಿನ ಕಲಾಪ ಇದರಿಂದ ನಮಗೆ ಇದರಿಂದ ಕೌನ್ಸಿಲಿಂದ ಎಲ್ಲ ಬರೋದ್ರಿಂದ ಈಗ ಸದನವನ್ನು 10 ನಿಮಿಷಗಳ ಕಾಲ ಮುಂದೂಡುತ್ತಿದ್ದೇನೆ.